I would like to call upon our students to render the prayer. जय भारत जननीय तनु जाते जय हे कर्नाटक माते जय सुंदर नदी वन गण नाडे जय हे रस ऋषि भूदेवीय मकुटद नव मणिये गंधद चंदद वंदिन गणिये जननीय जो गुण वेद दोषा जननी जीव निन्दावेश असुरि जननी गण साले निन्दय तोरणि न माले कपिल पतंजल गौतम जिनु भारत जननीय तनु जाते जय हे कर्नाटक माते शंकर celebrated prior to 2015. Dr. B.R. Ambedkar's 125th birthday was celebrated on November 26, 2015 and marked as Constitution Day in India. The 15th of August 1947 marks the date of India's independence. We celebrate Republic Day on 26 January because that is when the Indian Constitution came into effect.
The Indian Constitution took effect on January 26, 1915 and became the supreme law of the land. India is a diverse nation with different religion, languages and cultures, but there is a common denominator that connects all Indians, that is a democratic value. The Indian democracy marching ahead in its 75th year on the strengths and inclusiveness and diversity is not only the world's largest democracy, but also the mother of democracy. So in order to celebrate Indian democracy on the day of Constitution Day, it has been decided that all the universities in the country should organize lectures on the theme India, the mother of democracy on 26 November 2022, that is today. In this regard, we also received the directions from Ministry of Education, Government of India, and also from Raj Bhavan to organize the lectures on the theme on this day as Bharat Lokatantra Ki Janani, that is India, the mother of democracy. So entire nation celebrates Constitution Day every year to commemorate this momentous occasion on 26 November, and also the Dr. Ambedkar is also commemorated on this day. On this occasion, it gives me immense pleasure to welcome today's chief guest, Professor Ravivarma Kumar, senior advocate and constitutional expert, former advocate general of Karnataka, and first chairperson, Backward Classes Commission, that is Karnataka. I heartily welcome you, sir. On behalf of the University of Education, Bengaluru, I request our honorable vice chancellor to give this talk as a total of gesture and welcome you from all of us, from all of us. Thank you, sir. I wholeheartedly welcome our vice chancellor, Dr. S.P. Suresh, sir, and who is also presiding the function. And this happens to be the first function in this hall after his marching as vice chancellor and our faculty and students are witnessing her. I wish you all the very best to succeed many number of functions in this hall, mainly well along with the students. I'm very glad to welcome our Professor Dr. S. Chandrasekhar, who is also the director of ICSTCL, US Bangalore, on this constitution program, who is actually the main person behind organizing along with his team being involved. I'm very delighted to welcome officers of the university, and I could witness Dean PCS Dr. Prakash is here, and technical officers Nara Swami and others are also here, and many of our professors who are all witnessing here, and librarian and chief scientist of University of Agricultural Sciences, and all my faculty members, professors, associate assistant professors, technical staff and non-teaching staff, more important, all my beloved student friends. So today we are witnessing a very good occasion in celebrating the National Constitution Day, and wherein the eminent chief guest who is also here. Really, your active participation is much appreciated. Thank you very much. Thank you very much, sir, for highlighting the significance of celebration of Constitution Day today, and hearty welcome to you also, sir. Today we have eminent and renowned advocate, a very good speaker, Professor Ravivarma Kumar, sir, and we have Honorable Vice Chancellor, Dr. S.V. Suresh, sir, so, and we have CST Cell Director, Dr. S. Chandrasekhar. So I request all of them to inaugurate the program by watering the plant and followed by showering the flowers to the photo of Dr. P.R. Ambedkar, Father of Constitution and Bharat Ratna. We inaugurate the program by watering the plant.
Thank you very much, sir. Now I request everyone to stand up for oath taking. I will just read out, kindly repeat the word. Bharatada Samvidhana. Bharatada Prajagalada Navu. Bharatavannu. Sarvabhauma. Samajavadi. Jatyatita. Prajasattatmaka. Ganarajyavannagi. ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ತೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಕುಳಿತುಕೊಳ್ಳಿ. ಇಟ್ಸ್ ಅವರ್ ಆನರ್ ಅಂಡ್ ಪ್ರಿವಿಲೇಜ್ ಟು ಹ್ಯಾವ್ ಪ್ರೊಫೆಸರ್ ರವಿವರ್ಮ ಕುಮಾರ್ ಸರ್, ಹೂ ಸರ್ವ್ ಆಸ್ ಅ ಸೀನಿಯರ್ ಅಡ್ವೊಕೇಟ್ ಅಂಡ್ ಫಾರ್ಮರ್ ಅಡ್ವೊಕೇಟ್ ಜನರಲ್, ಚೇರ್ ಪರ್ಸನ್ ಆಫ್ ದಿ ಕರ್ನಾಟಕ ಬ್ಯಾಕ್ವರ್ಡ್ ಕ್ಲಾಸಸ್ ಕಮಿಷನ್ ಬ್ಯಾಂಗ್ಲೂರ್. He is the chief guest of the today's program. I request Dr. C. Narayan Swami, Associate Professor and Scientific Officer to Dean Agriculture, to introduce the today's chief guest. Shubhodaya, ellarigu samvidhana dinada hardika shubhashayagalu. It is my privilege to present before you the brief biodata of Professor Ravivarma Kumar, former Advocate General of Karnataka, Senior Advocate, High Court of Karnataka and Professor of Law, first Chairman of Karnataka State Commission for Backward Classes. He was born on 1951. His father, late N.S. Kengaramaya, a retired high school headmaster, and mother, late Puttarangamma. Professor Ravivarma Kumar is a senior advocate and noted constitutional expert. He is the first chairman of Backward Classes Commission set up in 1997. He has appeared in over 30,000 cases in the High Court and Supreme Court. As a government advocate of the land reform cell, he championed the causes of tenants under Karnataka Law Reforms Act 1961 in over 8,000 cases. He served as Advocate General Karnataka State from 2013 to 2015. He was also a faculty at the Avanur College of Law and a visiting professor at the National Law School of India University, Bangalore, and at the Department of Management Studies, Bangalore University. In the Supreme Court, Professor Ravivarma Kumar appeared in the case of Dr. Ramdas of the PMK versus Union of India, demanding caste census. In the High Court of Karnataka, his celebrated cases include prevention of the construction of a 5-star hotel in Nagavale National Park, co-corrector against the Dadan Chief Minister Ramesh Negde
and the other bottling case. The area of his interest specialization are constitutional law, affirmative action, social justice reservation, human rights, public interest litigation, legal literacy, election law, law on education, and anti-corruption law. He has presented 85 reports to Government of Karnataka, the important recommendations pertaining to reservation in the private sector, reservation for couple and children in inter-caste and inter-religious marriages, quantum of 50% reservation exclusively for Hindus, OBCs, and proportionate reservation for OBCs among minorities, a unique creamy layer policy to get the best talent from each caste or tribe, reservation through legislation placed in the 9th schedule of the constitution, training of law graduates from OBCs, protecting the traditional occupations of OBCs against the impact of economic liberalization. The recognition and awards in his credits are many. A few among them are: in 1996, awarded the Efficient Advocate Award by Sri Murga Rajendra Puhanmata Chitradurga. In 2008, awarded the Best Legal Service Award along with Justice M.N. Venkatachalaya, former Chief Justice of Karnataka, by the SL Group and ZTV channel. In 2009, conferred the honorary degree by Tumkur University. In 2009, awarded the Rajasri Narvadi Krishna Raja Vadayar Award by the Kannada Sahitya Parishad Bangalore District. In 2009, awarded K. Veeramani Social Justice Award by Peria International Chicago, USA. And in 2019, awarded Sri Nadaprabhu Kempegowda Award by the Burhat Bengaluru Mahanagara Palike. He also represented several boards, corporations, and universities. It was a Herculean task to concise his elaborative bio data. Thank you for the opportunity. Thank you very much, sir, for introducing the highly eminent personality to the audience. So now I request Professor Ravivarma Kumar, sir, to address the gathering. Respected Vice Chancellor, Professor Suresha, the Dean of Faculty, Mr. Prakash, Professor Prakash, my good friend Dr. Chandrasekhar, esteemed members of the faculty, esteemed members of the non-teaching staff, and my dear students. Before I talk to you, since Professor Prakash has eloquently spoken about democracy, let me conduct a democratic exercise here. You want me to speak in English or Kannada Matadukku? So I go with the majority group. Professor Suresh also objected to that. ಕನ್ನಡದಲ್ಲೇ ಮಾತಾಡಿ ಅಂತ. ಸೊ ಕನ್ನಡದಲ್ಲಿ ಮಾತಾಡ್ತೀನಿ. ಕೆಲವು ಸಲ ಬಾಯಿ ತಪ್ಪಿ ಕೆಲವು ಇಂಗ್ಲೀಷ್ ಪದಗಳು ಬಂದರೆ ಅದನ್ನು ದಯಮಾಡಿ ಸಹಿಸ್ಕೊಡಿ. ಸೊ ನೆಚ್ಚಿನ ವಿದ್ಯಾರ್ಥಿ ಮಿತ್ರರೇ, ಹೆಚ್ಚಿನ ಅಧ್ಯಾಪಕ ವರ್ಗದವರೇ, ನಿಮ್ಮೆಲ್ಲರಿಗೂ ಕೂಡ ಭಾರತದ ಸಂವಿಧಾನದ ಈ ಒಂದು ಸ್ವಾತಂತ್ರ್ಯೋತ್ಸವದ ಸಂವಿಧಾನೋತ್ಸವದ ಶುಭಾಶಯಗಳು. ಬಹಳ ಅರ್ಥಕಲ್ಪಿತವಾಗಿ ಪ್ರೊಫೆಸರ್ ಪ್ರಕಾಶ್ ಅವರು ಮದರ್ ಆಫ್ ಆಲ್ ಡೆಮೋಕ್ರಸೀಸ್ ಅಂತ ಹೇಳಿ, ಇಂಡಿಯಾ ಇಸ್ ದಿ ಮದರ್ ಆಫ್ ಆಲ್ ಡೆಮೋಕ್ರಸೀಸ್. ಯಾತಕ್ಕೆ ಈ ಮಾತನ್ನು ಹೇಳ್ತಾರೆ?
ಯಾತಕ್ಕೆ ನಂಬಿಕೆ ಬರ್ತಾ ಇದೆ, ಯಾತಕ್ಕೆ ನಾವು ಈ ನಂಬಿಕೆಯನ್ನ ಈ ಒಂದು ಇದನ್ನ ಸಂಪಾದಿಸಿದ್ದೇವೆ ಅಂತಂದ್ರೆ, ನೀವೆಲ್ಲರೂ ಬಹಳ ಹೆಮ್ಮೆಯಿಂದ ಇವಾಗ ತೆಗೆದುಕೊಂಡ ಒಂದು ಪ್ರಮಾಣ ವಚನ ಇದೆಯಲ್ಲ, ಭಾರತದ ಸಂವಿಧಾನದ ಪೀಠಿಕೆ, ಆ ಸಂವಿಧಾನದ ಒಂದು ಪೀಠಿಕೆ ಬಹಳ ಮುಖ್ಯವಾದ. ನಾವು ಎಷ್ಟು ಗ್ರೇಟ್ ಅಂತಂದ್ರೆ, ನಮ್ಮ ಭಾರತದ ಸಂವಿಧಾನ ಎಷ್ಟು ಗ್ರೇಟ್ ಅಂತಂದ್ರದನ್ನ ನೀವೆಲ್ಲರೂ ಅಳಿಸ್ಕೊಂಡ್ರೆ ಇನ್ನೂ ಹೆಮ್ಮೆಯಿಂದ ಇರ್ತೀವಿ. ಇಂಗ್ಲೆಂಡಿನ ಕ್ಲಬ್ಗಳಲ್ಲಿ ಬೋರ್ಡ್ ಹಾಕ್ತಾ ಇದೆ, ಭಾರತೀಯರಿಗೆ ಪ್ರವೇಶವಿಲ್ಲ, ನಾಯಿ ಬೆಕ್ಕುಗಳಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ ಹಾಕ್ತಾ ಇದೆ. ಇವತ್ತು ಆ ದೇಶವನ್ನು ಆಳುತ್ತಿರುವ ಒಬ್ಬ ಭಾರತೀಯ, ಅಲ್ಲಿಯ ಪ್ರೈಮ್ ಮಿನಿಸ್ಟರ್, ಇದನ್ನ ಸಾಧ್ಯ ಮಾಡಿಕೊಟ್ಟದ್ದು ಭಾರತದ ಸಂವಿಧಾನ. ಭಾರತದ ಸಂವಿಧಾನ ಅದು ಹುಟ್ಟಿ ನೋಡಿ ಬಹಳ ಸಣ್ಣ ಪುಸ್ತಕ ಇತ್ತು, ಅದು ಹುಟ್ಟಿನಿಂದಲೇ ಇಡೀ ಪ್ರಪಂಚಕ್ಕೆ ತನ್ನ ಸಾರ್ವಭೌಮತ್ವವನ್ನು ಸಾರಿತು. ಯಾರು ನಮ್ಮನ್ನ ಶೋಷಣೆ ಮಾಡ್ತಿದ್ರು, ಯಾರು ನಮ್ಮನ್ನ ಆಳ್ತಾ ಇದ್ರು, ಆ ಆಡಳಿತ ದೇಶಕ್ಕೆ ಒಂದು ಮೆಸೇಜ್ ಅನ್ನ ಕೊಡ್ತು. ಅದುವರೆಗೆ ಇಂಗ್ಲೆಂಡ್ ವಾಸ್, ಇಂಗ್ಲಿಷ್ ಪಾರ್ಲಿಮೆಂಟ್ ವಾಸ್ ಕನ್ಸಿಡರ್ಡ್ ಆಸ್ ದಿ ಮದರ್ ಆಫ್ ಆಲ್ ಪಾರ್ಲಿಮೆಂಟ್ಸ್. ಇಂಗ್ಲೆಂಡ್ ವಾಸ್ ಕನ್ಸಿಡರ್ಡ್ ಆಸ್ ದಿ ಮದರ್ ಆಫ್ ಡೆಮಾಕ್ರಸೀಸ್. ಇಂಗ್ಲೆಂಡ್ ವಾಸ್ ಕನ್ಸಿಡರ್ಡ್ ಆಸ್ ದ ಲ್ಯಾಂಡ್ ಆಫ್ ಲ್ಯಾಂಡ್ ವೇರ್ ಸನ್ ನೆವರ್ ಸೆಟ್ಸ್. ಈ ಮಾತನ್ನ ಹೇಳುತ್ತಿದ್ರು ಅಂತ ಒಂದು ಇಂಗ್ಲೆಂಡ್ ಪಾರ್ಲಿಮೆಂಟಿಗೆ ನಾವು ಒಂದು ಕಾನೂನು ಮಾಡಿದ್ವಿ, ನಾವೇ ಒಂದು ಕಾನೂನು ಮಾಡಿದ್ವಿ. ನಿಮ್ಗೆಲ್ಲರಿಗೂ ಇದು ಆಶ್ಚರ್ಯ ಆಗ್ಬೋದು, ಸಂವಿಧಾನ ಇದನ್ನ ಓದ್ಬೋದು. ಇದು ಪಾರ್ಟ್ 12 ಅದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬರುತ್ತೆ. ಅದರಲ್ಲಿ 395 ಆರ್ಟಿಕಲ್ಸ್, ಅದರಲ್ಲಿ 395ನೇ ಪರಿಚ್ಛೇದದಲ್ಲಿ ಒಂದು ಮಾತನ್ನ ಹೇಳುತ್ತೆ ನಮ್ಮ ಸಂವಿಧಾನ. ಹೇಳೋ ಮಾತು ರಿಪೀಲ್ ಅಂದ್ರೆ, ಈ ಸಂವಿಧಾನ ಜಾರಿಗೆ ಬಂದ ನಂತರ ಯಾವ್ಯಾವ ಕಾನೂನುಗಳು ಇನ್ಮೇಲೆ ಜಾರಿ ಇರೋದಿಲ್ಲ ಈ ದೇಶದಲ್ಲಿ ಅಂತ ಅನ್ನೋದಕ್ಕೆ ಒಂದು ಕಾನೂನು ಮಾಡಿದೆ. ಏನು ಅಂದ್ರೆ, ಮೊದಲನೇದು ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್ ಆಫ್ 1947, ಇಂಗ್ಲೆಂಡ್ ಭಾರತಕ್ಕೆ ಸ್ವಾತಂತ್ರ್ಯ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದ ಬ್ರಿಟಿಷ್ ಪಾರ್ಲಿಮೆಂಟ್ ಮಾಡಿದ್ದಂತ ಕಾನೂನು 1947 ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್, ಆ್ಯಂಡ್ ದಿ ಗವರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1935. ಭಾರತವನ್ನ ಆಳ್ಲಿಕ್ಕೆ ಇಂಗ್ಲೆಂಡ್ ಮಾಡಿಕೊಂಡಿದ್ದಂತಹ ಕಾನೂನು ಅದು ಗವರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ 1935. ಮತ್ತೆ ಪ್ರಿವಿ ಕೌನ್ಸಿಲ್ ಜೂರಿಸ್ಡಿಕ್ಷನ್ ಆಕ್ಟ್ ಆಫ್ 1949 ಅದು ಕೂಡ ಇಂಗ್ಲೆಂಡಿನ ಪಾರ್ಲಿಮೆಂಟ್. ದೇ ಆರ್ ಹಿಯರ್ ಬೈ ರಿಪೀಲ್ಡ್, ಇವತ್ತಿನಿಂದ ಜಾರಿಗೆ ಬರುವುದಿಲ್ಲ. ಇದು ಹೇಳಿದ ಯಾವತ್ತು, 26/11/1949. ಅದನ್ನೇ ನಾವೀಗ ಆಚರಿಸಿದ. ಅದಕ್ಕೋಸ್ಕರ ಇದೆ ಪ್ರೊಫೆಸರ್ ಪ್ರಕಾಶ್ ಅವರು ಹೇಳಿದ್ರು, ಸಂವಿಧಾನ ಜಾರಿಗೆ ಬಂದ ದಿವಸ 26/1/1950 ಅಂತ ಅವ್ರು ಹೇಳಿದ್ರು. ಸತ್ಯ ಇದೆ, ಆದರೆ ವಸ್ತುಸ್ಥಿತಿಯಲ್ಲಿ ಸಂವಿಧಾನ ಜಾರಿಗೆ ಬಂದಿತ್ತು ಇವತ್ತು ನವೆಂಬರ್ 26. ಕೆಲವು ಪರಿಚ್ಛೇದಗಳು, ಉದಾಹರಣೆಗೆ ಚುನಾವಣೆ ನಡೆಸುವುದಕ್ಕೆ, ಮತ್ತೊಂದು ಉದಾಹರಣೆಗೆ ಜನರಿಗೆ ಯಾವತ್ತಿಂದ ಮತದಾನದ ಸ್ವಾತಂತ್ರ್ಯ ಬರುತ್ತೆ ಅಂತ ಅದನ್ನೆಲ್ಲ ಇವತ್ತು ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕೆಂದ್ರೆ ವೋಟರ್ಸ್ ಲಿಸ್ಟ್ ನಡೆಸಿದೆ ಇರಲಿಲ್ಲ. ಅದಕ್ಕೋಸ್ಕರ ಅವುಗಳನ್ನೆಲ್ಲವನ್ನು 26 ಜನವರಿವರೆಗೆ ಪೋಸ್ಟ್ಪೋನ್ ಮಾಡಲಾಯಿತು. ಸೊ ಅದನ್ನ ನಾವು ಗಣರಾಜ್ಯೋತ್ಸವ ಅಥವಾ ರಿಪಬ್ಲಿಕ್ ಡೇ, ಇಂಡಿಯಾ ಬಿಕೇಮ್ ಎ ರಿಪಬ್ಲಿಕ್ ಆನ್ 26 January, ಬಟ್ ಇಟ್ ಬಿಕೇಮ್ ಇಟ್ ಕೇಮ್ ಅಂಡರ್ ದಿ ಕಾನ್ಸ್ಟಿಟ್ಯೂಷನಲ್ ರೂಲ್ 26 November 1949.
ಅದರಿಂದ ಇದನ್ನ ನಾವು ಸಂವಿಧಾನ ದಿನ, ಸಂವಿಧಾನೋತ್ಸವ, ಸೆಲೆಬ್ರೇಷನ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಈ ತರ ನಾವು ಆಚರಿಸ್ಬೋದು. ಯಾಕೆ ವೈ ದಿಸ್ ಇಸ್ ಸೋ ಇಂಪಾರ್ಟೆಂಟ್, ಯಾಕೆ ನಾವು ಸಂವಿಧಾನವನ್ನು ಎಷ್ಟು ಸಂಭ್ರಮದಿಂದ ಆಚರಿಸ್ಬೋದು, ಯಾಕೆ ಯಾಕೆ ಅಂದ್ರೆ ಭಾರತದ ಇತಿಹಾಸದಲ್ಲಿ ಭಾರತೀಯರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಿಂದ ಗುಲಾಮರಾಗಿದೆ. ಯಾವತ್ತೂ ಭಾರತೀಯರು ಸ್ವಲ್ಪ ಈಗ ನೀವು ಓದ್ ತಗೊಳ್ಬೇಕಾದ್ರೆ ಎಂತ ಸುಂದರವಾದ ಒಂದು ಪ್ರಮಾಣ ವಚನ ತೆಗೆದುಕೊಂಡು ಹೇಳಿ, 49ನೆಯ ಇಸವಿಯ ನವೆಂಬರ್ ತಿಂಗಳ 26ರಂದು ಏನ್ ಮಾಡಿದ್ವಿ, ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು, ಅಂದ್ರೆ ನಾವೇ ಅರ್ಪಿಸಿಕೊಳ್ತಾ ಇದ್ದೀವಿ, ನಮಗೆ ನಾವೇ ರಚಿಸಿಕೊಳ್ತಾ ಇದ್ದೀವಿ, ಅಂಗೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ, ನಾವೇ ಜಾರಿ ಮಾಡ್ಕೊಳ್ತಾ ಇದ್ದೀವಿ. ಇದನ್ನ ಬ್ರಿಟಿಷ್ ಪಾರ್ಲಿಮೆಂಟ್ ಮಾಡಿದ್ದಲ್ಲ, ಅಮೆರಿಕನ್ ಪಾರ್ಲಿಮೆಂಟ್ ಮಾಡಿದ್ದಲ್ಲ, ಬದಲಾಗಿ ಭಾರತೀಯರು ಭಾರತೀಯರಿಗಾಗಿ ಭಾರತೀಯರಿಗೋಸ್ಕರ ರಚಿಸಿಕೊಂಡಂತಹ ಒಂದು ಕಾನೂನು ಅದು ಇದರ. ಸೊ ಇವತ್ತು ನಾವು ಏನು ಕೊಟ್ಕೊಂಡ್ವಿ ನಮ್ಗೆ ನಾವು ಅಂತಂದ್ರೆ, ನಾವು ಇಂದಿನಿಂದ ಸಾರ್ವಭೌಮರು. ನೀವು ಪ್ರಮಾಣ ವಚನ ತಿಳ್ಕೊಂಡ್ರು ಭಾರತವನ್ನು ಸಾರ್ವಭೌಮ. ಎರಡನೇದಾಗಿ ಇನ್ನೊಂದು ಪ್ರಮಾಣ ವಚನ ತಗೊಂಡು ಸಮಾಜವಾದಿ. ಮೂರನೇ ತಗೊಂಡ್ರಿ ಜಾತ್ಯತೀತ, ಪ್ರಜಾತಂತ್ರವನ್ನಾಗಿ ಗಣರಾಜ್ಯವನ್ನಾಗಿ ನಾವು ಪ್ರಮಾಣ ತೆಗೆದುಕೊಳ್ತೇವೆ. ಸೊ ನಮ್ಮ ಭಾರತದ ಸಂವಿಧಾನದ ಬಹಳ ದೊಡ್ಡ ಹಿರಿಮೆ ಶ್ರೇಷ್ಠತೆ ಏನು ಅಂತಂದ್ರೆ, ನಾವು ಇವತ್ತು ಯಾವ ದೇಶಕ್ಕಿಂತಲೂ ಕಮ್ಮಿ ಇಲ್ಲ, ಯಾವ ದೇಶಕ್ಕಿಂತ ಹೆಚ್ಚೇನು ಹೇಳೋದಿಲ್ಲ, ಹೆಚ್ಚಿಗೆ ಅಂತ ಹೇಳಲ್ಲ, ಯಾಕಿಂತ ಕಮ್ಮಿ ಇಲ್ಲ. ನಾವೆಲ್ಲರಿಗೂ ಸಮಾನರು, ಪ್ರಪಂಚದ ಎಲ್ಲ ನಾಗರಿಕರಿಗೆ ಎಲ್ಲ ದೇಶಗಳಿಗೆ ನಾವು ಸಮಾನರು, ಸಮಾನತೆಯನ್ನು ಸಾರಿದ್ದೇವೆ. ಅದಕ್ಕೋಸ್ಕರ ನಾವು ಇವತ್ತನ್ನು ಆಚರಿಸ್ತೇವೆ. ಸ್ನೇಹಿತರೆ, ಬಹಳ ಒಂದು ಪ್ರಮುಖವಾದಂತಹ ಅಂಶ ಏನು ಅಂತಂದ್ರೆ, ಇವತ್ತು ನಾವು 73ನೆಯ ಸಂವಿಧಾನ ಇದನ್ನು ಮಾಡಿದ್ರೆ ಆಗಸ್ಟ್ 15ರಂದು 75ನೆಯ ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಿಸಿದ್ದೀವಿ. ನೀವು ಹಾಗೆ ಸ್ವಲ್ಪ ಕಣ್ಣು ಹೊರಡಿಸಿ ನೋಡಿದರೆ ನಮ್ಮ ನೆರೆಯವರು ಯಾರ್ಯಾರು, ಶ್ರೀಲಂಕಾ, ದಕ್ಷಿಣದಲ್ಲಿ, ಉತ್ತರದಲ್ಲಿ ಚೈನಾ, ಈಶಾನ್ಯದಲ್ಲಿ ಮ್ಯಾನ್ಮಾರ್, ಪಶ್ಚಿಮದಲ್ಲಿ ಬಾಂಗ್ಲಾದೇಶ, ಪೂರ್ವದಲ್ಲಿ ಬಾಂಗ್ಲಾದೇಶ, ಪಶ್ಚಿಮದಲ್ಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಇವುಗಳನ್ನೆಲ್ಲ ನೋಡಿದ್ರೆ ಆಮೇಲಿಂದ ನಮ್ಗೆ ನಾವು ನೋಡ್ಕೊಳ್ಳೋದು, ಎಲ್ಲ ರಾಷ್ಟ್ರಗಳು ಸರ್ವೇ ಸಾಮಾನ್ಯವಾಗಿ 40ರ ದಶಕದಲ್ಲಿ ಅವ್ರಿಗೂ ಕೂಡ ಸ್ವಾತಂತ್ರ್ಯಗಳನ್ನು ತಂದಂತಹ ಆ ದೇಶಗಳಿಗೂ ಕೂಡ ನಾವು ರಚಿಸಿಕೊಂಡಂತೆ ಅವರು ಕೂಡ ಸಂವಿಧಾನಗಳನ್ನು ರಚಿಸಿಕೊಂಡ. ನಾವಿವತ್ತು ಅಂಬೇಡ್ಕರ್ಗೆ ಫೋಟೋ ಹಾಕಿ, ಹಾರ ಹಾಕಿ, ಅವ್ರಿಗೆ ಪುಷ್ಪಾರ್ಚನೆ ಮಾಡಿ, ಅವ್ರನ್ನ ನೆನೆಸಿ, ಅವರ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅವರು ರಚಿಸಿದ ಸಂವಿಧಾನ ಇದು, ಅವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ರಚಿಸಿದ ಸಂವಿಧಾನ ಇದು. ಶ್ರೀಲಂಕಾದ ಸಂವಿಧಾನ ರಚಿಸಿದವರು ಅವತ್ತಿನ ವರ್ಲ್ಡ್ ಫೇಮಸ್ ಕಾನ್ಸ್ಟಿಟ್ಯೂಷನಲ್ ಜ್ಯೂರಿಸ್ಟ್ ಸರ್ ಐವರ್ ಜೆನ್ನಿಂಗ್ಸ್, ಅವರು ರಚನೆ ಮಾಡಿದ್ರು. ಎಲ್ಲರನ್ನು ಉಡಾಪೆ ಮಾತಾಡ್ತಾ ಇದ್ರೆ, ಯಾರೋ ಒಬ್ಬ ದಲಿತ ರಚನೆ ಮಾಡಿದ ಕಾನೂನು ನೀವು ಎಷ್ಟು ಸಮರ್ಥ,
ಅಂತ ಎಸ್ಪೆಷಲಿ ನಮ್ಮ ಪುರೋಹಿತರುಗಳು ಬಹಳ ಜನ ಬಹಳ ಕಾಲಡಿಯವರು ಎಷ್ಟು ದಿವಸ ಬರಲ್ಲ ಐದು ದಿನ ಬರಲ್ಲಯ್ಯ ಇದು ಬಿದೋಗುತ್ತೆ ಸರ್ ಐ ವಾಸ್ ಜೆಂಟಿಂಗ್ಸ್ ಅಂತ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ ವ್ಯಕ್ತ ಮಾಡಿದ್ರು ಇವತ್ತು ಸ್ನೇಹಿತರು ಇವತ್ತು ನೋಡಿ ಏನಾಯ್ತು ಶ್ರೀಲಂಕಾದ ಸಂವಿಧಾನ ಚೂರು ಚೂರಾಗಿದೆ ಅರಾಜಕತೆ ಅಶಾಂತಿ ತಾಂಡವ ಮಾಡ್ತಾ ಇದೆ ದೇಶದಲ್ಲಿ ಸಂವಿಧಾನ ನೆರೆಯ ಪಾಕಿಸ್ತಾನದಲ್ಲಿ ಪದೇ ಪದೇ ಮಾತೆತ್ತಿದ್ರೆ ಮಿಲಿಟರಿ ಆಡಳಿತಕ್ಕೆ ಕೊಡು ನಿನ್ನೆ ಅಪಾಯಿಂಟ್ ಮಾಡಿದ್ದಾರೆ ಮೋಸ್ಟ್ ಪವರ್ಫುಲ್ ಮ್ಯಾನ್ ಹ್ಯಾಸ್ ಬೀನ್ ಅಪಾಯಿಂಟೆಡ್ ಬಿಕಾಸ್ ದಿ ಪ್ರೈಮ್ ಮಿನಿಸ್ಟರ್ ಹ್ಯಾಡ್ ನೋ ಆಫ್ ಐ ವಿಲ್ ನಾಟ್ ಬಿ ಸರ್ಪ್ರೈಸ್ಡ್ ಹಿ ವಿಲ್ ಅಲೋ ದಿ ಪ್ರೈಮ್ ಮಿನಿಸ್ಟರ್ ಟು ರೂಲ್ ಆಸ್ ಲಾಂಗ್ ಆಸ್ ದಿ ಪ್ರೈಮ್ ಮಿನಿಸ್ಟರ್ ಲಿಸನ್ಸ್ ಟು ಆ ಪ್ರಧಾನಮಂತ್ರಿ ಆ ಸೇನಾ ಮುಖ್ಯಸ್ಥರ ಮಾತು ಕೇಳಿದ್ರೆ ಅಲ್ಲಿ ಕೂಡ ಸೇನೆ ಆಡಳಿತ ಬಂದಿದೆ ಹಿಂದೆ ಹಲವಾರು ಬಾರಿ ಈಗಾಗಲೇ ಬಂದಿದೆ ಸಂವಿಧಾನ ಮುಚ್ಚಿಕೊಂಡು ಆಫ್ಘಾನಿಸ್ತಾನದ ಕತೆ ನಿಮಗೆ ನಮ್ಗೆಲ್ಲರಿಗೂ ಇನ್ನ ನೀವು ಚೆನ್ನಾಗಿ ಓದಿರ್ತೀರಿ ಪೇಪರ್ ಅಲ್ಲಿ ಇವತ್ತು ಮಹಿಳೆಯರೆಲ್ಲ ಬುರ್ಕ ಹಾಕೊಂಡು ಓಡಾಡುವುದು ಮಹಿಳೆಯರು ಯಾರು ಸ್ಕೂಲ್ಗೆ ಹೋಗಂಗಿಲ್ಲ ಕಾಲೇಜ್ ಹೋಗಂಗಿಲ್ಲ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡೋದು ಯಾವ ಯೂನಿವರ್ಸಿಟಿಯಲ್ಲೂ ಕೆಲಸ ಮಾಡೋದಿಲ್ಲ ಎಲ್ಲರಿಗಿಂತ ಮುಖ್ಯವಾಗಿ ಮಸೀದಿಗೆ ಅಡ್ಮಿಷನ್ ಇಲ್ಲ ಹೆಣ್ಮಕ್ಳಿಗೆ ತಾಲಿಬಾನ್ ಅಂತ ಒಂದು ಆಡಳಿತ ಇವತ್ತಲ್ಲಿ ಜಾರಿ ಬಂದಿದೆ ಆಮೇಲಿಂದ ಚೈನಾಕ್ ಹೋದ್ರೆ ನಿಮ್ಗೆ ಇನ್ನೊಂದು ಬಹಳ ರೋಚಕವಾದ ಸಂಗತಿ ಅಲ್ಲಿ ಯಾರಾದ್ರೂ ಸ್ವಾತಂತ್ರ್ಯದ ಬಗ್ಗೆ ಮಾತಾಡಿದ್ರೆ ನಿಮ್ ತರ ಪ್ರಮಾಣ ವಚನ ತೆಗೆದುಕೊಂಡ್ರೆ ಬೆಳಿಗ್ಗೆನೆ ಅವನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ನಾವು ಇವತ್ತು ಯಾರನ್ನ ಬೇಕಾದ್ರೂ ನಾವ್ ಏನ್ ಬೇಕಾದ್ರೂ ಬೈತೀವಿ ಚೀಫ್ ಮಿನಿಸ್ಟರ್ ಬೊಮ್ಮಾಯಿನೇ ಹೀನಾಯವಾಗಿ ಬೈತಾ ಇದ್ದಾರೆ ಎದುರುಗಡೆ ನಾಲ್ಕು ಕಾಲಂ ಬೊಮ್ಮಾಯಿ ಹೇಳಿದ್ರೆ ಆರು ಕಾಲಂ ಬೊಮ್ಮಾಯಿ ಬೈಲಿಟ್ಟಿರ್ತದೆ ಯಾವ್ದಾದ್ರು ಪತ್ರಿಕೆ ಇದು ಚೈನಾದಲ್ಲಿ ಸಾಧ್ಯ ಇಲ್ಲ ಏಕೆಂದ್ರೆ ಅದು ಡೆಮೊಕ್ರಸಿ ಹೆಸರಿನಲ್ಲಿ 49ರಲ್ಲಿ ಶುರುವಾದ್ರು ಇವತ್ತು ಭದ್ರವಾಗಿ ಒಬ್ಬ ಡಿಕ್ಟೇಟರ್ ಕೈಯಲ್ಲಿ ಬಂದಿದೆ ಮ್ಯಾನ್ಮಾರ್ ನೀವು ನೋಡಿದ್ದೀರಿ ಅಲ್ಲಿಯ ಪ್ರಧಾನಮಂತ್ರಿಗಳನ್ನ ಜೈಲಿಗಾಕಿ ಸೇನಾ ಆಡಳಿತದವರು ಕೈ ತುಕೊಂಡಿದೆ ಮಾನವ ಹಕ್ಕುಗಳು ಸಂವಿಧಾನ ಎಲ್ಲ ಕಸಿಬಿಟ್ಟಿದ್ದಾರೆ ಸೇನಾಧಿಕಾರಿಗಳು ಹೇಳಿದ್ದೆ ಅಲ್ಲಿ ವೇದವಾಕ್ಯ ಇನ್ನು ಬಾಂಗ್ಲಾದೇಶ ಇತ್ತೀಚೆಗೆ ಉದಯ ಆಗಿದ್ದು ಥ್ಯಾಂಕ್ಸ್ ಟು ದಿ ದೆನ್ ಪ್ರೈಮ್ ಮಿನಿಸ್ಟರ್ ಶಿ ಸ್ಟುಡ್ ಅಪ್ ಫಾರ್ ದಿ ಇಂಡಿಪೆಂಡೆನ್ಸ್ ಆಫ್ ದಿಸ್ ಕಂಟ್ರಿ ಅಂಡ್ ಹೆಲ್ಪ್ಡ್ ಪಾಕಿಸ್ತಾನ್ ಈಸ್ಟ್ ಪಾಕಿಸ್ತಾನ್ ಟು ಲಿಬರೇಟ್ ಇಟ್ ಸೆಲ್ಫ್ ಆಸ್ ಬಾಂಗ್ಲಾದೇಶ್ ಹೊಸದಾಗಿ ಅಸ್ತಿತ್ವಕ್ಕೆ ಬಂದಿದೆ ಭಾರತವನ್ನು ನೋಡಿ ಕಲಿತಾ ಇದೆ ಭಾರತದಂತೆ ಅದು ಕೂಡ ಇಂತಹದೇ ಒಂದು ಇದನ್ನ ಮಾಡಿಕೊಂಡಿದ್ದಾರೆ ಆದರೆ ಅಲ್ಲೂ ಕೂಡ ಅಲ್ಲಿಯ ಪುರೋಹಿತ ಶಾಹಿಯಿಂದ ಬಹಳ ದೊಡ್ಡ ಕ್ರಾಂತಿನೇ ನಡೆಯುತ್ತಿದೆ ಅಂತ ಹೇಳ್ಬೋದು ಈಗಿರುವ ಸಂವಿಧಾನದ ವಿರುದ್ಧ ವಿಧಾನಿಮೆ ಆಗಿರುವ ಸನ್ನಿವೇಶದಲ್ಲಿ ನೀವು ನಮ್ಮನ್ನು ನಾವು ನೋಡಿಕೊಂಡ್ರೆ ನಾವು ರಾಜ್ಯಗಳಡಿಯಲ್ಲಿ ರಾಜ್ಯಗಳು ಉಳಿಯಲು ಹಾಲಲ್ಲಿ ಗದ್ದುಗೆ ಮುಕ್ಕಟ್ಟು ಉಳುವನ ಯೋಗಿ ಅನ್ಕೊಡಲ್ಲಿ ಕುವೆಂಪು ಹೋರಾಡಿದ ಶ್ರೇಷ್ಠ ಮಾತು ಅಂದರೆ ಭಾರತದ ರೈತ ತನ್ನ ಕೆಲಸವನ್ನು ತಾನು ನಿಶ್ಚಿಂತೆಯಿಂದ ಮಾಡ್ತಾ ಇದ್ದಾನೆ ನಿರಂಕುಶವಾಗಿ ಮಾಡ್ತಾ ಇದ್ದಾನೆ ಯಾರ ಮುಲಾಜಿಲ್ಲದೆ ಅವನ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಿದ್ದಾನೆ ಅವನ ವೃತ್ತಿಯನ್ನು ಮಾಡ್ತಿದ್ದಾನೆ ಒಬ್ಬ ಶ್ರೀ ಸಾಮಾನ್ಯ ರೈತನು ಕೂಡ ಇಷ್ಟು
ಅದ್ಭುತವಾದಂತಹ ಒಂದು ಸ್ವಾತಂತ್ರ್ಯವನ್ನು ಅನುಭವಿಸುವಂತಹ ದೇಶ ಅಂದ್ರೆ ಭಾರತ. ಆದ್ರಿಂದ ಎಲ್ಲ ಭಾರತೀಯರು ಕೂಡ ಹೆಮ್ಮೆಯಿಂದ ಸ್ಮರಿಸುವಂತಹ ಸಂಗತಿ ಅಂದ್ರೆ ನಮ್ಮ ಸಂವಿಧಾನ 73 ವರ್ಷಗಳ ತುಂಬು ಜೀವನವನ್ನು ನಡೆಸಿ ಈ ದೇಶವನ್ನ ನಡೆಸಿಕೊಂಡು ಹೋಗ್ತಾ ಇದೆ. ಭಾರತೀಯರನ್ನ ಕೈಗಿಟ್ಟಿದ್ದು ಸಾಗಿಸ್ತಾ ಇದೆ. ಭಾರತೀಯರಿಗೆ ಎಲ್ಲ ರೀತಿಯ ಬದುಕನ್ನ ಕಟ್ಟಿಕೊಟ್ಟಿದೆ. ಆದ್ರಿಂದ ಭಾರತದ ಸಂವಿಧಾನದ ಶ್ರೇಷ್ಠತೆ. ಆದ್ರಿಂದ ನಾವೆಲ್ಲರೂ ಭಾರತದ ಸಂವಿಧಾನ ಇಲ್ಲಿ ನಾವು ತಗೊಂಡ ಪ್ರಮಾಣ ವಚನದಲ್ಲಿ ಹೇಳದೆ ಇರುವಂತ ಮಾತು, ಬಟ್ ರೀಡಿಂಗ್ ಬಿಟ್ವೀನ್ ದ ಲೈನ್ಸ್ ನೀವು ನೋಡ್ಕೊಳ್ಬೇಕಾಗ್ತದೆ. ಏನಪ್ಪ ಅಂತಂದ್ರೆ ಭಾರತದ ಸಂವಿಧಾನ ಇಟ್ ಇಸ್ ಎ ರಿಟನ್ ಕಾನ್ಸ್ಟಿಟ್ಯೂಷನ್. ಬರವಣಿಗೆಯಲ್ಲಿ ಪಟ್ಟಿ ಇಳಿಸಿದಂತಹ ಸಂವಿಧಾನದ ಮೌಲ್ಯಗಳನ್ನು ಭಾರತದ ಸಂವಿಧಾನ ಅಂತ ಕರೀತೀವಿ. ಮದರ್ ಆಫ್ ಡೆಮಾಕ್ರಸಿ ಅಂತ ಹೇಳುತ್ತೆ. ಇಟ್ ಇಸ್ ಮದರ್ ಆಫ್ ಅವರ್ ಲಾ, ಸುಪ್ರೀಂ ಲಾ ಅಂತ ಹೇಳುತ್ತೆ ಪ್ರೊಫೆಸರ್ ಪ್ರಕಾಶ್. ಐ ವುಡ್ ಡಿಸ್ಕ್ರೈಬ್ ಇಟ್ ಆಸ್ ಮದರ್ ಆಫ್ ಆಲ್ ಲಾಸ್ ಇನ್ ದ ಕಂಟ್ರಿ. ಸಂವಿಧಾನದ ಸ್ಯಾಂಕ್ಷನ್ ಇದೆ ಭಾರತದಲ್ಲಿ ಯಾವುದೇ ಕಾನೂನು ಜಾರಿಯಲ್ಲಿ ಯಾವುದೇ ಕಾನೂನು ಅದಕ್ಕೆ ಸಂವಿಧಾನದ ಅಂಕಿತ ಬೇಕು, ಮುದ್ರೆ ಬೇಕು, ಅದಕ್ಕೆ ಆ ಒಂದು ಸೀಲ್ ಬೇಕು. ಆಗ ಮಾತ್ರ ಸಂವಿಧಾನ ಅಂತಹ ಕಾನೂನುಗಳನ್ನು ಇಲ್ಲಿ ಜಾರಿಗೊಳಿಸಲಿಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಅದರಲ್ಲಿ ಮುಖ್ಯವಾಗಿ ನಿಮಗೆ ನಾನು ಹೇಳಬೇಕಾಗಿರುವಂತ ವಿಚಾರ ಏನಂದ್ರೆ, ಭಾರತದ ಸಂವಿಧಾನದ ಮೂಲ ಸಾರ್ವಭೌಮತ್ವ ಯಾರಲ್ಲಿದೆ? ನಮ್ಮ ಚೀಫ್ ಮಿನಿಸ್ಟರ್ ಬೊಂಬಾಯಿ ಅವರಲ್ಲಿದೆಯಾ? ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರಲ್ಲಿದೆಯಾ? ಪ್ರೆಸಿಡೆಂಟ್ ವರ್ಮ ಅವರಲ್ಲಿದೆಯಾ? ಅಥವಾ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರಲ್ಲಿದೆಯಾ? ಯಾರಲ್ಲಿದೆ? ಈ ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿಯ ಸಾರ್ವಭೌಮತ್ವ ಯಾರಲ್ಲಿದೆ? ಇಲ್ಲಿ ಪ್ರೊಫೆಸರ್ ಸುರೇಶ್ ಅವರು ಸಾರ್ವಭೌಮರೇ, ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀವೇ ಕೊಟ್ಕೊಂಡಿದ್ದೀರಿ ಬೆಳಿಗ್ಗೆ ತೆಗೆದುಕೊಂಡಂತಹ ಒಂದು ಪ್ರಮಾಣ ವಚನದಲ್ಲಿ. ನಮಗೆ ನಾವೇ ಅರ್ಪಿಸಿಕೊಂಡಂತಹ ಸಂವಿಧಾನದಲ್ಲಿ ನಾವೇ ಸಾರ್ವಭೌಮ. ಎವ್ರಿ ಕಾನ್ಸ್ಟಿಟ್ಯೂಟ್, ಎವ್ರಿ ಸಿಟಿಸನ್ ಈ ಸವರ್ ಅವನು ತನ್ನ ಸಾರ್ವಭೌಮತ್ವದಲ್ಲಿ ಕೆಲವು ಭಾಗಗಳನ್ನ ಬಿಟ್ಕೊಡ್ತಾರೆ. ಅದಕ್ಕೆ ಕಾನೂನು ಪಂಡಿತ್ ಹೇಳೋದು ಇಟ್ ಇಸ್ ಎ ಕಾಂಟ್ರಾಕ್ಟ್ ಬಿಟ್ವೀನ್ ದಿ ಪೀಪಲ್, ಒಡಂಬಡಿಕೆ, ಭಾರತ ಪ್ರಜೆಗಳ ನಡುವೆ ಆಗಿರುವಂತಹ ಒಡಂಬಡಿಕೆ ಏನಪ್ಪ ಅಂತಂದ್ರೆ, ನೋಡಪ್ಪ ನಾನು ಆಡಳಿತ ನಡೆಸೋದನ್ನ 5 ವರ್ಷ ಇಂಥವ್ರು ಬಿಟ್ಕೊಡ್ತೀನಿ. ಪ್ರೈಮ್ ಮಿನಿಸ್ಟರ್ ಆಗೋರ್ಗೆ ಇಂಥವ್ರಿಗೆ ಬಿಟ್ಕೊಡ್ತೀನಿ, ಚೀಫ್ ಮಿನಿಸ್ಟರ್ ಆಗೋರ್ಗೆ ಇಂಥದಕ್ಕೆ ಬಿಟ್ಕೊಡ್ತೀನಿ, ರಾಜ್ಯಪಾಲರಾಗೋರ್ಗೆ ಇಷ್ಟು ಮಟ್ಟಿಗೆ ಬಿಟ್ಕೊಡ್ತೀನಿ. ಅದನ್ನೆಲ್ಲ ಭಾರತೀಯರಾದ ನಾವು ನಾವೇ ಕೊಟ್ಟಿರುವಂತಹ ಅಧಿಕಾರ. ಯಾಕೆಂದ್ರೆ ನಮ್ಗೆ ಅಷ್ಟು ಸ್ವಾತಂತ್ರ್ಯ ಇದೆ, ಎಷ್ಟು ದೊಡ್ಡ ಸ್ವಾತಂತ್ರ್ಯ ಇದೆ ಅಂದ್ರೆ, ನಾವು ದಿನನಿತ್ಯ ನಮ್ಮ ನಿತ್ಯ ಜೀವನದಲ್ಲಿ ನಮ್ಮ ಹೊಟ್ಟೆ ಬಟ್ಟೆ ದುಡ್ಕೋಬೇಕಲ್ಲ ಅಂತ ಸ್ಥಿತಿಯಲ್ಲಿರುವ ಭಾರತೀಯರು ನಾವು ನಾವೇ ಆಡಳಿತ ನಡೆಸ್ತೀವಿ ಅಂತ ಎಲ್ಲ ಭಾರತೀಯರು ಕೂತ್ಕೊಂಡಿದ್ದು ಕಷ್ಟ ಆಗ್ತದೆ. ಹಂಗಾಗಿ ಉಳುವ ಯೋಗಿಯ ನೋಡಲಿ ಉಳುವವನ್ನು ಉಳ್ತಾ ಇರ್ತದೆ. ಪಾಠ ಮಾಡುವ ನೀವೆಲ್ಲ ಪ್ರೊಫೆಸರ್ಗಳು ನೀವು ಪಾಠ ಮಾಡ್ತಾ ಇರ್ತೀವಿ.
ಶಿಕ್ಷಣ ಪಡೆಯಬೇಕಾದ ವಿದ್ಯಾರ್ಥಿಗಳು ಶಿಕ್ಷಣ ಪಡಿತಿರ್ತೀವಿ. ನೀವು ಶಿಕ್ಷಣ ಬಿಟ್ಬಿಟ್ಟು ನಾವು ಹೋಗಿ ಇದನ್ನ ಮಾಡ್ತೀವಿ, ಆಡಳಿತ ಮಾಡ್ತೀವಿ ಅಂತ ಕೂತ್ಕೊಳ್ತೀವಿ. ಅದರಿಂದ ಆಡಳಿತವನ್ನ ಅಷ್ಟಮಟ್ಟಿಗೆ ನಾವು ಬೇರೆಯವ್ರಿಗೆ ಬಿಟ್ಕೊಡ್ತೇವೆ, ಹಂತ ಹಂತವಾಗಿ ಬಿಟ್ಕೊಡ್ತೀವಿ. ರಾಷ್ಟ್ರ ಮಟ್ಟದಲ್ಲಿ ಬಿಟ್ಕೊಟ್ಟಿದ್ದೀವಿ, ರಾಜ್ಯ ಮಟ್ಟದಲ್ಲಿ ಬಿಟ್ಕೊಟ್ಟಿದ್ದೇವೆ, ನಮ್ಮ ಜಿಲ್ಲಾ ಪಂಚಾಯತ್ಗಳಿಗೆ ಬಿಟ್ಕೊಟ್ಟಿದ್ದೇವೆ, ಅಲ್ಲಿ ಕಾರ್ಪೊರೇಷನ್ಗೆ ಬಿಟ್ಕೊಟ್ಟಿದ್ದೇವೆ. ಹೀಗೆ ನಮ್ಮ ಅಧಿಕಾರವನ್ನು ನಾವು ಬೇರೆಯವರಿಗೆ ಒಂದಷ್ಟು ಕೊಟ್ಟಿದ್ದೇವೆ. ಇಂಥದ್ದೆಲ್ಲ ನಮ್ಮಲ್ಲೇ ಇದೆ. ಎಷ್ಟು ಕೊಟ್ಟಿದ್ದೇವೆ ಅಷ್ಟನ್ನು ಮಾತ್ರ ಅವರು ಆಚರಿಸಬೇಕು, ಅನುಸರಿಸಬೇಕು. ಅದನ್ನ ಮೀರಿದ್ರೆ, ಲಕ್ಷ್ಮಣ ರೇಖೆಯನ್ನು ದಾಟಿದ್ರೆ, ಅವ್ರಿಗೆ ಬಲಿ ಹಾಕಿಟ್ಟಿದೆ ನಮ್ಮಲ್ಲಿ ಸರ್ವಬಲಿಷ್ಠ ನ್ಯಾಯಾಂಗ. ಕಾನೂನು ರಚನೆಗಿದೆ ಸರ್ವಬಲಿಷ್ಠ ಪಾರ್ಲಿಮೆಂಟ್, ಆಡಳಿತ ನಡೆಸಲಿಕ್ಕೆ ಅಷ್ಟೇ ಬಲಿಷ್ಠವಾದ ಎಕ್ಸಿಕ್ಯೂಟಿವ್. ಸೊ ಪ್ರಧಾನಮಂತ್ರಿಗಳು ಆ ಎಕ್ಸಿಕ್ಯೂಟಿವ್ನ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಸ್ಟೇಟ್ ಅಲ್ಲಿ ಬೊಬ್ಬಾಯಿ ಅವರು ವಹಿಸಿದ್ದಾರೆ ಚೀಫ್ ಮಿನಿಸ್ಟರ್. ಕಾನೂನು ರಚನೆಗೆ ಭಾರತದ ಪಾರ್ಲಿಮೆಂಟ್, ನ್ಯಾಯ ನಿರ್ಮಾಣ ಮಾಡಲಿಕ್ಕೆ ಆಡಳಿತ ಏನಾದರೂ ಮಿತಿಮೀರಿ ನಡೀತಿದೆಯಾ ಇಲ್ವ, ಪಾರ್ಲಿಮೆಂಟ್ ಏನಾದರೂ ಮಿತಿಮೀರಿ ಕಾನೂನು ರಚನೆ ಮಾಡಿದೆಯಾ ಇಲ್ವ ಅನ್ನೋ ವಿಚಾರದಲ್ಲಿ ನ್ಯಾಯಾಂಗ ಅದಕ್ಕಿರುತ್ತೆ. ಎಷ್ಟರ ಮಟ್ಟಿಗೆ ನ್ಯಾಯಾಂಗದ ಹತ್ತಿರ ಕಣ್ಣುಗಳು ಎರಡೂ ಕ್ಷೇತ್ರಗಳನ್ನು ನಿಯಂತ್ರಿಸ್ತಾ ಇದೆ ಅಂತಂದ್ರೆ, ಇತ್ತೀಚೆಗೆ ನೀವು ಓದಿರ್ತೀವಿ, ಬಹಳ ದೊಡ್ಡ ಒಂದು ಲೆಸನ್ ನಾವೆಲ್ಲರೂ ಕಲಿಬೇಕಾದಂಥದ್ದು, ನ್ಯಾಯಾಂಗ ಯಾವಾಗಲಾದರೂ ಯಾರಾದರೂ ಹದ್ದು ಮೀರಿ ವರ್ತನೆ ಮಾಡಿದ್ರೆ ಅಂತಹವರನ್ನ ಕಟ್ಟಿ ಹಾಕಿ ಅವರನ್ನ ಅವರ ಕಾರ್ಯಕ್ಷೇತ್ರಕ್ಕೆ ವಾಪಸ್ ಕಳಿಸ್ತಾರೆ. ಇವತ್ತು ಚಂದ್ರಚೂಡ್ ಅಂತ ಅವರು ನ್ಯಾಯಾಂಗದ ಮುಖ್ಯಸ್ಥರಾಗಿದ್ದಾರೆ. ನಾವು ಅದೇ ತರ ಹೈಕೋರ್ಟ್ ಇದೆ, ನೀವು ಎಲ್ಲರೂ ಡೆಲ್ಲಿಗೆ ಹೋಗ್ಬೇಕಾಗಿಲ್ಲ, ಹೈಕೋರ್ಟ್ಗೂ ಹೋಗ್ಬೋದು. ಹೈಕೋರ್ಟ್ಗೂ ಅಷ್ಟೇ ಅಧಿಕಾರ, ಎಕ್ಸೆಪ್ಟ್ ದಟ್ ಇಟ್ಸ್ ಅನ್ ಅಪೀಲಬಲ್ ಆರ್ಡರ್ ಟು ದಿ ಸುಪ್ರೀಂ. ಅಷ್ಟರ ಮಟ್ಟಿಗೆ ಮಾತ್ರ, ಅಲ್ವೇ ಸುಪ್ರೀಂ ಕೋರ್ಟ್ ಇರೋದಕ್ಕಿಂತ ಜಾಸ್ತಿ ಅಧಿಕಾರ ಹೈಕೋರ್ಟ್ನಲ್ಲಿ. ಯಾಕೆ ಅನ್ನೋದನ್ನು ಕೂಡ ಹೇಳ್ತೀನಿ. ಸುಪ್ರೀಂ ಕೋರ್ಟ್ನಲ್ಲಿ ಕೇವಲ ಮೂಲಭೂತ ಸ್ವಾತಂತ್ರ್ಯಗಳನ್ನು ಮಾತ್ರ ಎನ್ಫೋರ್ಸ್ ಮಾಡಬಹುದು, ಫಂಡಮೆಂಟಲ್ ರೈಟ್ಸ್ ಅಂತ ನಾವು ಏನು ಹೇಳ್ತೇವೆ ಅದನ್ನು ಮಾತ್ರ ಸುಪ್ರೀಂ ಕೋರ್ಟ್ಗೆ ಮಾಡಬಹುದು. ಮಿಕ್ಕ ಎಲ್ಲ ಅಧಿಕಾರದ ವ್ಯಾಪ್ತಿ ಹೈಕೋರ್ಟ್ಗಳಲ್ಲಿ. ಮೂಲಭೂತ ಸ್ವಾತಂತ್ರ್ಯವನ್ನು ಜಾರಿಗೊಳಿಸಬಹುದು, ಮೂಲಭೂತ ಸ್ವಾತಂತ್ರ್ಯವಲ್ಲದೆ ಇತರ ಕಾನೂನುಗಳನ್ನು ಕೂಡ ಜಾರಿಗೊಳಿಸಲಿಕ್ಕೆ ಹೈಕೋರ್ಟ್. ಇದಕ್ಕೆ ನಾವು ಹೇಳ್ತೀವಿ, ಭಾರತ ಒಂದು ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಕೆಳಗಡೆ ಇರ್ತಕ್ಕಂತಹ ರೂಲ್ ಆಫ್ ಲಾ ಅಂದ್ರೆ ಕಾನೂನಿನ ಆಡಳಿತ. ಏನು ಕಾನೂನಿನ ಆಡಳಿತ ಅಂದ್ರೆ, ಕಾನೂನಿನ ಆಡಳಿತ ಅಂದ್ರೆ ಹಿಂದೆ ಯಾರು ಆಡಳಿತ ಇತ್ತು ಸ್ವಲ್ಪ ನೀವೆಲ್ಲ ಚಿಕ್ಕವರಿದ್ದೀರಿ, ಬಹುಶಃ ನೀವು ಬಹಳ ಜನ ಹುಟ್ಟಿಲ್ಲ ಅಂತ ಕಾಣುತ್ತೆ. ನಾನು ಹುಟ್ಟಿರ್ಲಿಲ್ಲ ನಿಜಗಳು. ಭಾರತಕ್ಕೆ ಸ್ವಾತಂತ್ರ್ಯ ಬರುವುದಕ್ಕೆ ಮೊದಲು ಬೆಂಗಳೂರು ಮೈಸೂರು ಸಂಸ್ಥಾನದ ಒಂದು ಭಾಗವಾಗಿತ್ತು. ಅದರೊಳಗು ನಿಮ್ಮ ಯೂನಿವರ್ಸಿಟಿಯ ಕಾರ್ಯಕ್ಷೇತ್ರ ಏನಿದೆಯಲ್ಲ, 10 ಜಿಲ್ಲೆಗಳು ಕೂಡ ದೇವರ ಪಾರ್ಟ್ ಆಫ್ ದಿ ಪ್ರಿನ್ಸಿಪಲ್ ಸ್ಟೇಟ್ ಆಫ್ ಮೈಸೂರು.
ಮೈಸೂರಿನಲ್ಲಿ ಆಡಳಿತ ಕಾನೂನಿನ ಆಡಳಿತ ಇತ್ತ ಅಂದ್ರೆ ಇಲ್ಲ. ಮೈಸೂರಿನಲ್ಲಿ ಆಡಳಿತ ಇದ್ದದ್ದು ಒಬ್ಬ ರಾಜ ತೀರ್ಮಾನ ಪಡ್ತಾ ಇದ್ದ. ಏನ್ ನ್ಯಾಯ ಕೊಡ್ತಾರೆ? ಒಬ್ಬ ರಾಜ ತೀರ್ಮಾನ ಮಾಡ್ತಿದ್ದ. ಯಾರು ದಿವಾನರ ಒಬ್ಬ ರಾಜ ತೀರ್ಮಾನ ಮಾಡ್ತಿದ್ದ. ಕೃಷಿ ವಿಶ್ವವಿದ್ಯಾಲಯದಲ್ಲಿ ಯಾರು ವೈಸ್ ಚಾನ್ಸಲರ್ ಆಗ್ತದೆ? ಅದಕ್ಕೆ ಕಾನೂನು ಕಟ್ಟಲಿಲ್ಲ, ಇರಲಿಲ್ಲ. ರಾಜನ ಆಡಳಿತ, ಅದಕ್ಕೆ ಬದಲಾಗಿ ಬಂದಿರೋದು ಕಾನೂನಿನ ಆಡಳಿತ, ಸಂವಿಧಾನದ ಆಡಳಿತ, ಪಾರ್ಲಿಮೆಂಟ್ ರಚಿಸಿದ ಕಾನೂನುಗಳ ಆಡಳಿತ, ಕರ್ನಾಟಕ ವಿಧಾನಮಂಡಲ ರಚಿಸಿದ ಕಾನೂನಿನ ಆಡಳಿತ. ಸೊ ದಿಸ್ ಇಸ್ ದಿ ಡಿಫರೆನ್ಸ್. ಕಾನೂನಿನ ಆಡಳಿತಕ್ಕೂ ವ್ಯಕ್ತಿಯ ಆಡಳಿತಕ್ಕೂ ಇರುವ ವ್ಯತ್ಯಾಸ ಏನಪ್ಪ ಅಂದ್ರೆ, ಕಾನೂನಿನ ಆಡಳಿತದಲ್ಲಿ ಕಟ್ಟಳೆ ಇದೆ, ಆ ಕಟ್ಟಳೆ ಪ್ರಕಾರ ಆಡಳಿತ ನಡೆಸಬೇಕು. ಅದಕ್ಕೆ ಭಿನ್ನವಾದಂಥದ್ದು ರಾಜನ ಆಡಳಿತ ಇರ್ಬೋದು, ಸರ್ವಾಧಿಕಾರಿಯ ಆಡಳಿತ ಇರ್ಬೋದು, ಮಿಲಿಟರಿ ಡಿಕ್ಟೇಟರ್ ಆಡಳಿತ ಇರ್ಬೋದು. ಕೆಲವರು ಈಗಲೂ ಕೂಡ ನೀವು ನೋಡಿರ್ತೀವಿ, ಅವರು ಮಿಲಿಟರಿ ಡಿಕ್ಟೇಟರ್ಸ್ಗಿಂತ ಏನು ಕಮ್ಮಿ ಇರೋದಿಲ್ಲ. ಅವ್ರು ಹೇಳಿದ್ದೇ ಕಾನೂನು ಅನ್ನೋ ಥರ ನಡ್ಕೊಳ್ತಾರೆ. ಅವ್ರನ್ನೆಲ್ಲ ಕಾನೂನಿನ ಆಡಳಿತಕ್ಕೆ ತಂದು ಕಟ್ಟಿ ಹಾಕುವಂತಹ ಒಂದು ಬಹಳ ದೊಡ್ಡ ಅಧಿಕಾರ ನಿಮ್ಮಲ್ಲಿದೆ. ಅದಕ್ಕೆ ಕಾನೂನಿನ ಆಡಳಿತ ಅಂತ ಹೇಳಬೇಕು. ಅದು ಭಾರತೀಯರ ಬಹಳ ದೊಡ್ಡ ಸಂಪಾದನೆ. ನಾವು 47ಕ್ಕೆ ಮೊದಲು ಕಾನೂನಿನ ಆಡಳಿತದಲ್ಲಿ ಇರಲಿಲ್ಲ. 50ಕ್ಕೆ ಮೊದಲು ನಾವು ಸಂವಿಧಾನನೂ ಇರಲಿಲ್ಲ. ಹಾಗಾಗಿ 50ರ ನಂತರ ನಮಗೆ ಬಂದಿರುವಂತಹ ಈ ಒಂದು ಸಂಭ್ರಮ, ಈ ಒಂದು ಸರ್ವಾಧಿಕಾರ ಏನಪ್ಪ ಅಂತಂದ್ರೆ, ನಾವು ಸರ್ವಾಧಿಕಾರಿಗಳಿಗೂ ಕೂಡ ಹೇಳಿ ಹೇ ನೀನು ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೋತಾ ಇದ್ದೀವಿ ಅಂತ ಕೇಳುವಂತಹ ಒಂದು ಅಧಿಕಾರವನ್ನು ನಾವು ಪಡೆದಿದ್ದೇವೆ. ಇದು ಸಂವಿಧಾನದ ಬಹಳ ದೊಡ್ಡ ಮೌಲ್ಯ. ಪ್ರೊಫೆಸರ್ ಅವರು ಬಹಳ ಒಳ್ಳೆ ಮಾತನ್ನು ಹೇಳಿದರು. ನಾವು ಇವತ್ತು ಸಂವಿಧಾನವನ್ನ ಮದರ್ ಆಫ್ ಡೆಮೋಕ್ರಸೀಸ್ ಅಂತ ಸಂಭ್ರಮಿಸಬೇಕು, ಅದನ್ನು ಆಚರಿಸಬೇಕು. ನಾವು ಹೌದು ಇಡುವುದ ಸಂವಿಧಾನ ಓದ್ಬಿಟ್ಟು ಮಾಡ್ತೀರಾ ಅಥವಾ ಅದನ್ನು ಭಾಷಣ ಕೇಳ್ಬಿಟ್ಟು ಆಗೋಯ್ತು ನಾವು ಸಂವಿಧಾನ ಇದಕ್ಕೆ ಮಾಡಿದ್ದೀವಿ. ಸ್ನೇಹಿತರೆ, ಇವತ್ತು 75 ವರ್ಷಗಳ ನಂತರ ನಾವು ಎರಡನೇ ಬಾರಿಗೆ ಸಂವಿಧಾನದ ಮೇಲೆ ಒಂದು ಕರಾಳ ಛಾಯೆ ಮೂಡಿರುವುದನ್ನ ನಾವು ನೋಡ್ತಾ ಇದ್ದೇವೆ. ಏಕೆಂದ್ರೆ 20ನೇ ಶತಮಾನದಲ್ಲಿ ಅಧಿಕಾರ ಸ್ವಾತಂತ್ರ್ಯ ಪಡೆದ ದೇಶಗಳಲ್ಲಿ ಸಂವಿಧಾನಗಳು ಬಹಳಷ್ಟು ಕಡೆ ಜಾರಿಯಾಗಿ ಉಳಿದಿವೆ. 18-19ನೇ ಶತಮಾನದಲ್ಲಿ ರಚಿತವಾದಂತಹ ಕಾನೂನುಗಳು ಅಥವಾ ಸ್ವಾತಂತ್ರ್ಯ ಸಂವಿಧಾನಗಳು ಜಾರಿಯಲ್ಲಿದ್ದ ಅವರು ನಿರಾತಂಕವಾಗಿ ನಡ್ಕೊಂಡು ಹೋಗ್ತಾರೆ. ಅಮೆರಿಕದಲ್ಲಿ, ಇಂಗ್ಲೆಂಡಿದ್ದು ಬಹಳ ದೊಡ್ಡ ಇತಿಹಾಸ ಇದೆ. ಅಲ್ಲೂ ಕೂಡ ರಕ್ತಪಾತಗಳು ನಡೆದವು, ರಕ್ತ ಕ್ರಾಂತಿಯೇ ನಡೆದವು. ಅಲ್ಲಿಯ ರಾಜನನ್ನೇ ಶಿರಚ್ಛೇದನ ಮಾಡಲಾಯಿತು. ಫ್ರಾನ್ಸ್ನಂತೂ ನಿರಂತರವಾಗಿ ಕ್ರಾಂತಿಗಳು ನಡೆದಿದೆ. ಆದರೆ ನಂತರ ಬಂದಿರುವಂತಹ ಸಂವಿಧಾನಗಳು ಅಂತಹ ಒಂದು ಸ್ಟೆಬಿಲಿಟಿ ಬಂದಿಲ್ಲ. ಭಾರತದ್ದು ಮಾತ್ರ ಬಹಳ ದೊಡ್ಡ ಒಂದು ಸ್ಟೆಬಿಲಿಟಿಯನ್ನ, ಸ್ಥಿರತೆಯನ್ನ ಕಾಯ್ದುಕೊಳ್ಳಲಿಕ್ಕೆ ಸಾಧ್ಯ ಆಗಿ, ಅದಕ್ಕೆ ಮೂಲ ಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿರುವ ಈ ಒಂದು ದೊಡ್ಡ ಸಂವಿಧಾನ. ಯಾಕೆ ಈ ಸಂವಿಧಾನ ನಾವು ಅದನ್ನ ಮದರ್ ಆಫ್ ಡೆಮಾಕ್ರಸಿ ಅಂತ ಮಾಡಬೇಕು ಅಂತಂದ್ರೆ, ಬೇರೆ ದೇಶಗಳಲ್ಲಿ ಚುನಾವಣೆಗಳು ನಡೆಯುತ್ತೆ ಇಲ್ಲ ಅಂತ ಅಲ್ಲ, ಆದ್ರೆ ನಿಮ್ಗೊಂದು ಸುಮ್ಮನೆ ಒಂದು ಪರಿಚಯ ಕೊಡ್ತೇನೆ, ಒಂದು ಸೂಕ್ಷ್ಮ ಪರಿಚಯ ಅಂತ. ಬಹಳಷ್ಟು ರಾಷ್ಟ್ರಗಳಲ್ಲಿ ಚುನಾವಣೆಯಿಂದ ಆಯ್ಕೆಯಾದಂತಹ ವ್ಯಕ್ತಿಗಳನ್ನೇ, ಅವನು ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಪ್ರೆಸಿಡೆಂಟ್ ಇರ್ಬೋದು,
ಅವನು ಈಗ ಚುನಾವಣೆಯನ್ನು ಕೂಡ ನಡೆಸುವಂತಹ ಪರಿಸ್ಥಿತಿಯಲ್ಲಿ ದೇಶವನ್ನು ಉಳಿಸಿಕೊಂಡು ಹೋಗ್ತಾನೆ. ಉದಾಹರಣೆಗೆ ರಷ್ಯಾದ ಪುಟಿನ್ ನೋಡಿದ್ದೀವಿ, ಆ ದೇಶದ ಎಲ್ಲ ಜನತೆ ಆತನ ವಿರುದ್ಧ ಛೀ ಥೂ ಅಂತ ಹೋಗ್ತಾ ಇದ್ದಾರೆ. ಆದರೂ ಕೂಡ ಆ ಮನುಷ್ಯ ಒಂದು ರಕ್ತಪಾತದ ಒಂದು ಯುದ್ಧವನ್ನ ಸಾರಿ ನೆರೆಯ ರಾಷ್ಟ್ರದ ಮೇಲೆ ರಕ್ತದ ಹೋಗಳಿ ಆಗ್ತಾ ಇದ್ದಾರೆ. ಅದೇ ರೀತಿ ಚೈನಾ, ಇವರೆಲ್ಲರನ್ನೂ ಡೆಮೊಕ್ರಾಟಿಕಲಿ ಎಲೆಕ್ಟೆಡ್ ಗವರ್ಮೆಂಟ್ಸ್ ನೀವು ಬರೀಬಾರ್ದು. ಅದೇ ರೀತಿ ಪಾಕಿಸ್ತಾನ, ನಾನು ನಿಮ್ಗೊಂದು ಉದಾಹರಣೆ ಕೊಡೋದಾದ್ರೆ 20ನೇ ಶತಮಾನದಲ್ಲಿ ನಡೆದಿರುವಂತಹ ಇಂತಹ ಡೆಮೊಕ್ರಸಿಗಳ ಮಾರಣ ಹೋಮ, ಮೊದಲನೇದು ಪೋಲೆಂಡ್ ಲೈಫ್ 1926 ಇಸ್ವಿಯಲ್ಲಿ ಅಲ್ಲಿ ಎಲೆಕ್ಟ್ ಆದ ಅಧ್ಯಕ್ಷ ಅವನು ಡಿಕ್ಟೇಟರ್ ಆಗಿ 1989 ಪೋಲೆಂಡ್ನಲ್ಲಿ ಒಂದು ಡಿಕ್ಟೇಟರ್ಶಿಪ್ ಡೆಮೊಕ್ರಸಿ ವಾಸ್ ಎಂಡೆಡ್, ಡಿಕ್ಟೇಟರ್ಶಿಪ್ ಸ್ಟಾರ್ಟ್. ಜರ್ಮನಿಯಲ್ಲಿ ನಿಮ್ಗೆಲ್ಲರೂ ಚೆನ್ನಾಗಿ ಗೊತ್ತಿದೆ, 1933 ಎಲೆಕ್ಟ್ ಆದಂತ ಹಿಟ್ಲರ್ ನಿರಂಕುಶ ಸರ್ವಾಧಿಕಾರಿಯಾಗಿ 45ರವರೆಗೆ ರಕ್ತದ ಓಪಳಿ ಆಡಿದ್ದನ್ನ ನಾವು ಹೊಂದಿದ್ದೇವೆ. ಅದೇ ರೀತಿ ಆಸ್ಟ್ರಿಯಾ ಸೇಮ್ ಪೀರಿಯಡ್ 43-45, ಫ್ರಾನ್ಸ್ ನಲ್ಲಿ 40-45. ನೀವು ಯಾರಾದ್ರೂ ಚರಿತ್ರೆ ಓದಿದ್ರೆ ನನಗಿನ ಚೆನ್ನಾಗಿ ನಿಮ್ಗೆ ಗೊತ್ತಿರುತ್ತೆ, ಹಿಟ್ಲರ್ ವಾಸ್ ಏಬಲ್ ಟು ಕಾನ್ಕರ್ ಫ್ರಾನ್ಸ್ ಇನ್ 7 ಡೇಸ್. In 7 days, he conquered a huge country, France. ಹ್ಯಾಂಗ ಸಾಧ್ಯ ಆಯ್ತು ಅಂದ್ರೆ ಅಲ್ಲಿಂದ ಸರ್ವಾಧಿಕಾರಿಯನ್ನ ಅವನಿಗೆ ಲಂಚ ಕೊಟ್ಟು ಅವನು ಸ್ವಾತಂತ್ರ್ಯವನ್ನ ಸರೆಂಡರ್ ಮಾಡೋಕೆ ಮಾಡ ಹೆದರಿಸ್ಬಿಟ್ಟು ಮಾಡ. ಸೊ ದಟ್ ವಾಸ್ ಫ್ರಾನ್ಸ್ ಇನ್ 1940. ಸ್ಪೇನ್ನಲ್ಲಿ 1939-76, ಇಟಲಿನಲ್ಲಿ ಮುಸಲೋನಿ, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ಮುಸಲೋನಿ, ಬ್ರೆಜಿಲ್ನಲ್ಲಿ 64-75 ಈ ತರದ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದ ಅಧ್ಯಕ್ಷರನ್ನೇ ಡಿಕ್ಟೇಟರ್ ಆಗುವುದು. ಬ್ರೆಜಿಲ್ನಲ್ಲಿ ಚಿಲಿಯಲ್ಲಿ ನಾನು ವಿಶೇಷವಾದ ಅಧ್ಯಯನ ಮಾಡೋ ಅವಕಾಶ ಸಿಕ್ಕಿತು, ಯಾಕೆಂದ್ರೆ ಅಲ್ಲಿಂದ ಡಿಕ್ಟೇಟರ್ನ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ ನಾನು ಇನ್ವೈಟ್ ಮಾಡಿದೆ ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಅಂತ ಒಬ್ಬ ಒಂದು ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಆರ್ಗನೈಸೇಷನ್. 1973 ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದ ಸಲ್ವಡಾರ್ ಅಲೆಂಡೆ ಅಧ್ಯಕ್ಷನನ್ನ ಕೊಂದು ಒಬ್ಬ ಸೇನಾಧಿಕಾರಿ ಚಿಲಿಯ ಅಧ್ಯಕ್ಷನಾಗ್ತಾನೆ, ಅಗಸ್ಟೋ ಪಿನೋಶೆ. ಅವನು ಸರ್ವಾಧಿಕಾರಿಯಾಗಿ ಅಧಿಕಾರಕ್ಕೆ ಬಂದಾಗ ಹೇಗಿರುತ್ತೆ ನೋಡಿ, ಸರ್ವಾಧಿಕಾರದ ಒಂದು ಮಜಲು ನಾನು ಕಣ್ಣಾರೆ ಕಂಡದ್ದೇನು ಅಂತಂದ್ರೆ ಅವ್ರಿಗೆ ಆಡಳಿತನೇ ಗೊತ್ತಿಲ್ಲ. ಇವತ್ತು ನಮ್ಮಲ್ಲಿ ನೋಡ್ತೀವಿ ಅಧಿಕಾರಕ್ಕೆ ಬಂದವರಿಗೆ ಅನ್ಎಂಪ್ಲಾಯ್ಮೆಂಟ್ ಹೆಂಗ್ ತೆಗಿಬೇಕು, ಹೆಂಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಗೊತ್ತಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ, ಮಂದಿರಗಳನ್ನ ಕಟ್ತೀವಿ ಅಂತಾರೆ. ಇವತ್ತು ಚೀಫ್ ಮಿನಿಸ್ಟರ್ ಮಾತು ಹೇಳಿದ್ದಾರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ತರ್ತೀನಿ ಅಂತಾರೆ. ಇದೇದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಈಗ ನೀವು ಚೆನ್ನಾಗಿ ಕಾಡಿದ್ರಿ. ಇಂದು ಮುಸಲ್ಮಾನ ಜೈನ ಪಾರಸಿಕರ ಉದ್ಯಾನ ಅಂತ ಹೇಳಿದ್ರಿ, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ನಾನು ಒಂದು ಕಾನೂನು ಮಾಡ್ತೀನಿ, ಒನ್ ನೇಷನ್ ಒನ್ ರಿಲಿಜನ್, ಒನ್ ನೇಷನ್ ಒನ್ ಟ್ಯಾಕ್ಸ್, ಒನ್ ಡೇ ಒನ್ ನೇಷನ್ ಒನ್ ಎಲೆಕ್ಷನ್, ಇಂತಹ ಹೊಗಳೆ ಹೊಡ್ಕೊಂಡು ಹೋದಾಡೋರಿಗೆ ಇಷ್ಟೇ ಸಿಂಪಲ್. ಹಿ ಡಸ್ ನಾಟ್ ನೋ ಹೌ ಟು ರಿಮೂವ್ ಅನ್ಎಂಪ್ಲಾಯ್ಮೆಂಟ್, ಈ ಡಸ್ ನಾಟ್ ನೋ ಹೌ ಟು ರೂಲ್ ದಿ ನೇಷನ್ ಅಷ್ಟೇ. ಸೊ ಈ ಚಿಲಿಯಲ್ಲಿ ಆಗಿದ್ದು ಅಂತದೆ ಅವ್ರ ಅಧ್ಯಕ್ಷ ಏನ್ ಮಾಡ್ದ, ಅವ್ನು ಗೊತ್ತೇ ಇಲ್ಲ ಯಾರು ಏನು ಅಂತ. ಸಡನ್ ಆಗಿ ಒಬ್ಬ ಮಿಲಿಟರಿ ಆಫೀಸರ್ ಸರ್ವಾಧಿಕಾರಿ ಎದುರುಗಡೆ ಪ್ರೊಫೆಸರ್ ಸುರೇಶ್ ಅಂತ ಅವ್ರು ಬಂದರು. ಅವರು ಸೆಲ್ಯೂಟ್ ಹೊಡೆದು ಹಾಯ್ ಹಿಟ್ಲರ್ ಅನ್ನೋ ಟೈಪ್ ಯಾವ ರೀತಿ ಜರ್ಮನಿಯಲ್ಲಿ ನಡೀತಾ ಇತ್ತು, ಹಾರಿ
ಹಾಯ್ ಅಗಸ್ಟೋ ಪಿನೋಷೆ ಅಂಬೇಡ್ಕರ್ ಅಂತಿಲ್ಲ ಅಂದ್ರೆ ಆಗ ಅಂತ ಹೇಳಿ ಅವನು ಟ್ರೈಟರ್ ಇದ್ದಂಗಿದ್ದಾನೆ. ಯಾರ ಪ್ರೊಫೆಸರ್ ಎದುರುಗಡೆ ಬಂದ್ರೆ ಸಂಭವಿ ಒಬ್ಬ ವಿದ್ಯಾರ್ಥಿ ಎದುರುಗಡೆ ಬಂದನು ನಿಮ್ಗೆ ಒಂದು ಆಶ್ಚರ್ಯ ಅಂದ್ರೆ ಕೆಲವು ಸಲ ಈ ನನ್ನ ಬಹಳ ಸವಿನಯವಾದ ಪ್ರಾರ್ಥನೆ ಮೇಸ್ಟ್ರುಗಳಲ್ಲಿ ಬಹಳ ಇರುತ್ತೆ. ಸ್ಟೂಡೆಂಟ್ಸ್ ನಮಗೆ ಯಾವಾಗಲೂ ಗೌರವ ಕೊಡಬೇಕು, ಬೆಳಿಗ್ಗೆ ನಮಸ್ಕಾರ ಹಾಕ್ಬೇಕು, ಕೆಲವರು ಇನ್ನೂ ಜಾಸ್ತಿ ಹೋಗಿ ಹೂ ತಂದು ಕೊಡಬೇಕು, ಹಣ್ಣು ತಂದು ಕೊಡಬೇಕು, ಸ್ವಲ್ಪ ಬಾಳು ತಿನ್ನೋರಾದ್ರೆ ಬಾಳು ಒಂದೊಂದು ಕೆ ಜಿ ತಂದು ಕೊಡ್ತಾ ಇರ್ಬೋದು, ಇಲ್ಲಾಂದ್ರೆ ಅವ್ರು ಕೆಟ್ಟ ಹೋಗಬಿಡುತ್ತೆ. ನನ್ನ ಮಗನ ಹೆಸರು ಬಂಡೆ ಇಲ್ಲ ಅಂತ ಹೇಳಿ ಅವನೊಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಾ ಇದ್ದ. ಅವನು ಈಸ್ ಎಬೋವ್ ಆವರೇಜ್ ನನಗೆ ಗೊತ್ತಿದ್ದಂಗೆ. ನನಗೆ ಬೆಳಿಗ್ಗೆ ತಾನೆ ಸರ್ ಸುರೇಶ್ ಅವ್ರು ಹೇಳ್ತಾ ಇದ್ದೆ ನಿಮ್ಮ ಸ್ಕೂಲ್ನಲ್ಲೇ ಓದ್ದ ಅವನು ಅಂತ. ಅವನು ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗ್ಬೇಕಾದ್ರೆ ಚೆನ್ನಾಗಿ ಅವನಿಗೆ ಇಂಟರ್ನಲ್ ಅಸೆಸ್ಮೆಂಟ್ 25 ಮಾರ್ಕ್ಸ್ಗೆ ಬರೀ 7 ಮಾರ್ಕ್ಸ್ ಕೊಟ್ಟಿದ್ರು. ನನಗೂ ನನ್ನ ಶ್ರೀಮತಿ ಕೂಡ ಪ್ರೊಫೆಸರ್ ಶಾರದಾ ಅವರು ಕೂಡ ಪ್ರೊಫೆಸರ್ ಆಗಿದ್ರು. ಏನು ಬಿದ್ದು ಹಿಂಗಾಗೋಗ್ಬಿಡ್ತಲ್ಲ ನಮ್ಮ ಮಗನ ಪರಿಸ್ಥಿತಿ ಕೆಟ್ಟೋಗ್ಬಿಟ್ಟಿಲ್ಲ ನಮ್ಮ ಮಗ ತಕ್ಷಣ ಇಬ್ಬರು ಇಬ್ಬರಿ ಇಬ್ಬರಿ ನಾವು ಹೊಡೆದ್ಬಿಟ್ವಿ. ಅದು ದಕ್ಷಿಣ ಕನ್ನಡದಲ್ಲಿ ಅವನು ಓದ್ತಾ ಇದ್ದಿದ್ದು ಹೋಗಿ ಪ್ರಿನ್ಸಿಪಾಲ್ ಕೇಳಿ ಪ್ರಿನ್ಸಿಪಾಲ್ ಹೇಳಿದ್ರು ನಂದೇನಿಲ್ಲ ನೀವು ಆಸ್ತಿ ಎಚ್ ಓಡಿ ಅವ್ರಿಗೆ ಹೇಳ್ತಾರೆ. ಎಚ್ ಓಡಿ ಹೇಳಿದ್ರೆ ನೋ ಕನ್ಸರ್ನ್ ಯು ಶುಡ್ ಆಸ್ಕ್ ದಿ ಪ್ರೊಫೆಸರ್ ಶಿ ಹಸ್ ಗಿವನ್ ಇನ್ ಓನ್ಲಿ 7 ಮಾರ್ಕ್ಸ್ ದಟ್ ಈಸ್ ವಾಟ್ ಹೀ ಡಿಸರ್ವ್ಸ್ ವಾಟ್ ಈಸ್ ಸೋ ಅಲಾರ್ಮಿಂಗ್ ಅಂತ ನಾವು ಹೇಳಿದ್ವಿ. ನೋಡಿ ಅವನು ಈ ಮೇ ನಾಟ್ ಬಿ ಅನ್ ಎಕ್ಸ್ಟ್ರಾರ್ಡಿನರಿ ಸ್ಟೂಡೆಂಟ್ ಬಟ್ ಡೆಫಿನೆಟ್ಲಿ ಈಸ್ ಎಬೋವ್ ಆವರೇಜ್. ಎಬೋವ್ ಆವರೇಜ್ ಅಂದರೆ ಅವನು 20 ಆಸುಪಾಸಿನಲ್ಲಿ ಮಾರ್ಕ್ಸ್ ಬರಬೇಕಿತ್ತು 25. ಅದು ಬರ್ತಿಲ್ಲ ಅಂತಂದರೆ ಅವನು ಭಾಳ ಅಧೋಗತಿಗೆ ಬಿಟ್ಟಿದ್ದಾನೆ, ಅವನಿಗೆ ಒಂದು ಸ್ವಲ್ಪ ಚುರುಕು ಹುಟ್ಟಿಸ್ಬೇಕಲ್ಲ. ಇಲ್ಲ ಅವೆಲ್ಲ ನಾವು ಮಾಡೋಕ್ಕಾಗಲ್ಲ, ಇವರು ಪ್ರೈಮರಿ ಸ್ಕೂಲ್ ಅಲ್ಲ, ಮಕ್ಕಳನ್ನ ಮಾತಾಡ್ಸೋಕ್ಕಾಗಲ್ಲ ಅಂತ. ಬಟ್ ಎನಿವೇ ಹಿ ಯುವರ್ ಕೈಂಡ್ ಆಫ್ ಟು ಸಜೆಸ್ಟ್ ಯು ವಾಂಟ್ ಮೀಟ್ ದಿ ಪ್ರಿನ್ಸಿಪಲ್ ಐ ಮೀನ್ ಪ್ರೊಫೆಸರ್ ಕನ್ಸರ್ನ್ ಹೂ ಇಸ್ ಅವಾರ್ಡೆಡ್ ಇನ್ ಓನ್ಲಿ 7 ಮಂತ್ಸ್. ಸೊ ವಿ ವೆಂಟ್ ಅಂಡ್ ಮೆಟ್ ದಟ್ ಲೇಡಿ. ಐ ಆಮ್ ಟೆಲಿಂಗ್ ಯು ಫ್ಯಾಕ್ಟ್ಸ್, ನಮ್ಮ ನನ್ನ ಜೀವನದಲ್ಲಾದಂತ ಒಂದು ಅನುಭವ. ಸೊ ಆ ಲೇಡಿ ಕೇಳಿದ್ರೆ ಏನ್ ಸರ್ ನಿಮ್ಮ ಮಗನ ಅಮ್ಮ ಹೌದು ಯಾಕೆ ಇಷ್ಟೊಂದು ಅವನ ಹೆಸರು ಮಂಡೇಲ ಅಂತ ಇದೆ. ಹೌದು ಅವನ ಹೆಸರು ಮಂಡೇಲ, ನಾನು ನೆಲ್ಸನ್ ಮಂಡೇಲರ್ನ ಒಬ್ಬ ಅಭಿಮಾನಿಯಾಗಿ ನನ್ನ ಮಗನಿಗೆ ಮಂಡೇಲರ್ನ ಹೆಸರಿಟ್ಟಿದ್ದೇನೆ. ಸರ್ ನಾವು ಅಂದ್ಕೊಂಡ್ವಿ ಅವ್ನು ಯಾವಾಗಲೂ ತಿಂದಿನ ಕೈ ಇಟ್ಟು ನಮ್ಗೆ ಒಂದ್ಸಲ ನಮಸ್ಕಾರ ಹಾಕಲ್ಲ, ಗುಡ್ ಮಾರ್ನಿಂಗ್ ಹೇಳಲ್ಲ, ಎದುರುಗಡೆ ಬಂದ್ರೆ ನಮ್ಮನ್ನು ಮಾತಾಡ್ಸಲ್ಲ, ಕ್ಯಾರೇ ಹೇಳಲ್ಲ. ನಾವು ಅಂದ್ಕೊಂಡ್ವಿ ಅವನ್ನೆಲ್ಲೋ ಆಫ್ರಿಕಾದಿಂದ ಬಂದಿದೆ, ಅವ್ನ ಬಣ್ಣನೂ ಹಾಗೆ ಇದೆ, ಆಫ್ರಿಕನ್ ಸ್ಟೂಡೆಂಟ್ ಅಂತ ನಾವು ಅವ್ನ ಮಾರ್ಕ್ಸ್ ಕಮ್ಮಿ ಕೊಟ್ಟೆ ಸರ್ ನಮ್ಮ ಏನು ರೀ ಹಿಂಗಂತೀರ. ಹೌದು ಸರ್ ಅವ್ನು ಯಾವಾಗಲೂ ಫಾರಿನ್ ಸ್ಟೂಡೆಂಟ್ ಜೊತೆಗೆ ಓಡಾಡ್ತಿರ್ತಾನೆ, ಬೆಟ್ಟ ಹಾಕುತ್ತಿರ್ತಾನೆ, ನದಿಗಳಿಗೆ ಹೋಗ್ತಾ ಇರ್ತಾನೆ, ಕ್ಲಾಸ್ಗೆ ಸರಿಯಾಗಿ ಬರಲ್ಲ ಸರ್. ನೋಡಿ ಅಟೆಂಡೆನ್ಸ್ ಇಲ್ದಿದ್ರೆ ಅಟೆಂಡೆನ್ಸ್ ಶಾರ್ಟೇಜ್ ಡಿಕ್ಲೈನ್ ಮಾಡಿ, ಅಕಾಡೆಮಿಕಲಿ ಇಟ್ ಈಸ್ ಬ್ಯಾಡ್. ನಿಮ್ಮ ಮಗನ ಸರ್ ಐ ಆಮ್ ಸೋ ಸಾರಿ ಸರ್, ನಾವು ಅವ್ನು ಫಾರಿನ್ ಸ್ಟೂಡೆಂಟ್ ಅಂದ್ಕೊಂಡು ಅವ್ನಿಗೆ ಬರಿ ಹಾಕೋಣ, ಸ್ವಲ್ಪ ದಾರಿ ತರೋಣ, ನಮಗೆ ಬೆಳಿಗ್ಗೆ ಅಟ್ಲೀಸ್ಟ್ ಗುಡ್ ಮಾರ್ನಿಂಗ್ ಹೇಳಿ ಒಂದು ನಮಸ್ಕಾರ ಹಾಕೋಷ್ಟಾದ್ರೂ ಸಂಸ್ಕೃತಿ ಕಲ್ಸೋಣ ಅಂತ ಹೇಳಿ ನಾನು ಹೇಳಿದೆ. ನೋಡ್ರಿ ಪ್ರೊಫೆಸರ್, ಯು ಆರ್ ಅನ್ ಅಕಾಡೆಮಿಷಿಯನ್, ಯು ಶುಡ್ ಎವಾಲ್ಯೂಯೇಟ್ ಯುವರ್ ಸ್ಟೂಡೆಂಟ್ ಅಕಾಡೆಮಿಕಲಿ. 25ಕ್ಕೆ ಅವನಿಗೆ ಮಾರ್ಕ್ಸ್ ಪಡೆಯೋ ಯೋಗ್ಯತೆ ಇಲ್ಲದಿದ್ರೆ 0 ಕೊಡಿ. ನನಗೇನು ಅಭ್ಯಂತರ ಇಲ್ಲ, ನಾನು ಕೂಡ ಪ್ರೊಫೆಸರ್, ನನ್ನ ಹೆಂಡತಿನೂ ಪ್ರೊಫೆಸರ್. ಆದರೆ ಅವನು ಫಾರಿನರ್ ಅನ್ನೋ ಕಾರಣಕ್ಕೆ ಸಿಂಗಲ್ ಡಿಜಿಟ್ ಮಾರ್ಕ್ಸ್ ಕೊಟ್ಟಿದ್ದಿರಲ್ಲ ನ್ಯಾಯನ ಸರ್, ನನ್ನಿಂದ ಏನೋ ತಪ್ಪಾಗಿರ್ಬೋದು. ಈಗಲೇ ನಾನು ಸರ್ಪ್ರೈಸ್ ಟೆಸ್ಟ್ ಕೊಡ್ತೀನಿ ಅವ್ರಿಗೆ, ನಾವು ಹೇಳಿದ್ವಿ ಗಿವಿಂಗ್ ಎ ಸರ್ಪ್ರೈಸ್ ಟೆಸ್ಟ್, ನಾವು ಇಲ್ಲೇ ಇರ್ತೀವಿ. ಅವ್ರು ಕೊಟ್ಟರು ಪ್ರೊಫೆಸರ್ 25 ಮಾರ್ಕ್ಸ್ಗೆ 23 ಮಾರ್ಕ್ಸ್ ತಗೊಂಡ ನನ್ನ ಮಗ. ಸೊ ಪ್ರೊಫೆಸರ್ಗಳಿಗೆಲ್ಲ ನನ್ನ ಸವಿನಯವಾದ ವಿನಂತಿ, ವಿದ್ಯಾರ್ಥಿಗಳು ನಿಮ್ಮ ಕೇರ್ ಮಾಡ್ಕೊಳ್ಳೋದಿಲ್ಲೋ, ನೆವರ್ ಪನಿಶ್ ದೆಮ್ ಅಕಾಡೆಮಿಕ್, ಡೋಂಟ್ ಡಿಸ್ಪಾಯಿಂಟ್ ದೇರ್ ಸ್ಟಡೀಸ್.
ನಾನು ಒಬ್ಬ ಟೀಚರ್ ಅಂತ ಹೇಳ್ತೇನೆ, ಅಪ್ಹೋಲ್ಡ್ ದೇರ್ ಅಕಾಡೆಮಿಕ್ ಡಿಗ್ನಿಟಿ ಅಂಡ್ ಇಂಟೆಗ್ರಿಟಿ. ಅವ್ರಿಗೆ ಎಷ್ಟು ಬರುತ್ತೋ ಮಾರ್ಕ್ಸ್ ಅದು ಕೊಡಿ, ನೀವು ಮುಖ ನೋಡಿ ಕೊಡಬೇಡಿ. ಅದನ್ನೇ ನಾನು ಆ ಪ್ರೊಫೆಸರ್ ಕೇಳಿದೆ, ಯಾಕೆ ಮಾತಾಡ್ತಿದ್ದೀನಿ ಆಗಸ್ಟ್ ಅಭಿಭಾಷೆ ಅಂತ ಬ್ಯಾಡ್ ಟೀಚರ್, ಎದುರುಗಡೆ ಬಂದವ್ರನ್ನೆಲ್ಲ ಬಲಿ ಹಾಕ್ತಿದ್ದ, ಅವ್ರು ಸೆಲ್ಯೂಟ್ ಕೊಡಿಲಿಲ್ಲ, ತೊಗೊಂಡು ಜೈಲಿಗೆ ಹಾಕ್ಬಿಟ್ಟು 13,000 ಜನರನ್ನ ಬೇಕು ಜೈಲಿಗೆ. ಚಿಲಿನಲ್ಲಿ ದೇರ್ ವರ್ ನೋ ಜೈಲ್ಸ್ ಟು ಹೋಲ್ಡ್ ದಟ್ ಕೈಂಡ್ ಆಫ್ ದೇರ್ ಬಿಸ್ನೆಸ್. ಸೊ ತಗೊಂಡು ಒಂದು ಫುಟ್ಬಾಲ್ ಸ್ಟೇಡಿಯಂ ಅಲ್ಲಿ ಫುಟ್ಬಾಲ್ ಬಹಳ ಪ್ರಸಿದ್ಧಿ, ಇದು ನೋಡ್ತಿರ್ತೀವಿ ಚಿಲಿ ಬಹಳ ದೊಡ್ಡ ಫುಟ್ಬಾಲ್ ತಂಡವನ್ನು ಕಳಿಸುತ್ತೆ ಎಲ್ಲ ಇರುತ್ತೆ. ಸೊ ಫುಟ್ಬಾಲ್ ಸ್ಟೇಡಿಯಂ ತೊಗೊಂಡು ಹಾಕ್ಬಿಟ್ಟು 13,000 ಜನ ಕೂತ್ಕೊಳ್ಳೋ ಒಂದು ಸ್ಟೇಡಿಯಂ ಇತ್ತು, ಅಲ್ಲಿ 13,000 ಜನಕ್ಕೆ ಊಟ ಹಾಕೋ ವ್ಯವಸ್ಥೆ ಇಲ್ಲ, ಪಾಯಖಾನೆ ಮಾಡಲಿಕ್ಕೆ ಟಾಯ್ಲೆಟ್ಗಳಿಲ್ಲ, ಸ್ನಾನ ಮಾಡಲಿಕ್ಕೆ ಬಾತ್ರೂಮ್ಗಳಿಲ್ಲ, ಕೊರೆಯೋ ಚಳಿನಲ್ಲಿ ಅವರು ಮಲಗಲಿಕ್ಕೆ ಜಾಗ ಅಂತ ಕಡೆ ಹಾಕಿ 13,000 ಜನ ಮುಸತೊಂಡ್ರು. ಸೊ ಅವನನ್ನ ಪ್ರಾಸಿಕ್ಯೂಟ್ ಮಾಡ್ಲಿಕ್ಕೆ ನನ್ನ ಕರೆದ್ರು, ಏನಾಗುತ್ತೆ ಡಿಕ್ಟೇಟರ್ಶಿಪ್ ಅಲ್ಲಿ ಅನ್ನೋದಕ್ಕೆ ನಿಮ್ಗೊಂದು ಉದಾಹರಣೆ. ಸೊ ಡಿಕ್ಟೇಟರ್ ಒಬ್ಬ ರಾಷ್ಟ್ರಕ್ಕೆ ಮಾತ್ರ ಇರಬೇಕಾಗಿಲ್ಲ, ಪ್ರತಿಯೊಂದು ಯೂನಿವರ್ಸಿಟಿನಲ್ಲೂ ಇರ್ಬೋದು, ಪ್ರತಿಯೊಂದು ಕಾಲೇಜ್ನಲ್ಲೂ ಇರ್ಬೋದು, ಪ್ರತಿಯೊಂದು ಸ್ಟೇಟ್ ಅಲ್ಲೂ ಇರ್ಬೋದು. ಆದ್ರಿಂದ ನೀವು ಪ್ರಜಾತಂತ್ರವನ್ನು ಉಳಿಸ್ಬೇಕಾದ್ರೆ ಇನ್ನೂ ಇದಾವೆ ಬಹಳ ದೊಡ್ಡ ಎಕ್ಸಾಂಪಲ್ಸ್ ಇದಾವೆ. ಯಾವ ರೀತಿ ನಾವು ಎಲೆಕ್ಷನ್ ಆದ ಕೂಡಲೇ ಬರ್ತಿರ್ತೀವಲ್ಪ, ಯಾಕೆಂದ್ರೆ ಎಟರ್ನಲ್ ವಿಜಿಲೆನ್ಸ್ ಇಸ್ ದಿ ಪ್ರೈಸ್ ಆಫ್ ಫ್ರೀಡಮ್ ಅಂತ ಹೇಳಿದ್ರು. ನಿಮ್ಮ ಸ್ವಾತಂತ್ರ್ಯವನ್ನು ನೀವು ಕಾಪಾಡಿಕೊಳ್ಬೇಕು ಅಂತಂದ್ರೆ, ನೀವು ಯಾರನ್ನು ತಗೊಂಡೋಗಿ ಚೀಫ್ ಮಿನಿಸ್ಟರ್ ಆಗೋ, ಪ್ರೈಮ್ ಮಿನಿಸ್ಟರ್ ಆಗೋ, ಪ್ರೆಸಿಡೆಂಟ್ ಆಗೋ ಕೂರಿಸ್ತೀರೋ ಅವನನ್ನ ದುರ್ಬೀನ್ ಹಾಕೊಂಡು ನೋಡ್ತಾ ಇರಬೇಕು, ನೀವು ಬರೀ ಆ ಕೆಲಸ ಮಾಡ್ತಿದಾನ, ಈಗ ನಿಮ್ಮನೆಯಲ್ಲೇ ಒಬ್ಬ ಆಳಿದಾನೆ ಅಂತ ಇಟ್ಕೊಳ್ಳಿ. ನೀವು ಆ ಕಡೆ ಗಮನ ಕೊಡಬೇಡಿ, ಅವನೇನ್ ಮಾಡ್ತಾನೆ ಉತ್ಕೊಂಡು ಮಲಗ್ಬಿಡ್ತಾನೆ, ಊಟ ಹಾಕಿ ಪಟ್ಟ ಊಟ ಹೊಡೆದ್ಬಿಟ್ಟು ಮಲಗ್ಬಿಡ್ತಾನೆ. ದೇವ್ರು ದುಡ್ಡು ಕೊಟ್ರೆ ಅವ್ನು ತಗೊಂಡೋಗಿ ಸಿನಿಮಾ ನೋಡ್ತಾನೆ ಹೊರತು ಅವನು ಏನಾದ್ರು ಒಳ್ಳೆ ಕೆಲಸ ಮಾಡ್ತಾನೆ. ಅದೇ ನೀವು ವಾಚ್ ಮಾಡ್ತಾ ಇದ್ರೆ ಯು ಕ್ಯಾನ್ ಮೇಕ್ ಹಿಮ್ ವರ್ಕ್, ಯು ಕ್ಯಾನ್ ಮೇಕ್ ಹಿಮ್ ರೆಸ್ಪಾನ್ಸಿಬಲ್, ಯು ಕ್ಯಾನ್ ಮೇಕ್ ಹಿಮ್ ಅಕೌಂಟಬಲ್. ನಮ್ಮ ಚೀಫ್ ಮಿನಿಸ್ಟರ್ ಇರ್ಬೋದು, ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಚೀಫ್ ಜಸ್ಟಿಸ್ ಇರ್ಬೋದು, ನೀವೆಲ್ಲರೂ ನೀವು ತಿಳ್ಕೊಳ್ಬೇಕು, ದೇ ಆರ್ ಆಲ್ ಪಬ್ಲಿಕ್ ಸರ್ವೆಂಟ್ಸ್. ಪಬ್ಲಿಕ್ ಸರ್ವೆಂಟ್ಸ್ ಆರ್ ಸರ್ವೆಂಟ್ ಆಫ್ ದಿ ಪಬ್ಲಿಕ್ ಟು ಸರ್ವ್ ದಿ ಪಬ್ಲಿಕ್. ನೀವು ಯಾವಾಗ ಅದ ಕಡೆ ಗಮನ ಕೊಡೋದಿಲ್ವೋ, ಯಾವಾಗ ನೀವು ಅವ್ರನ್ನ ವಿಚಾರಿಸ್ಕೊಳ್ಳೋದಿಲ್ವೋ, ಯಾವಾಗ ನೀವು ಅವ್ರ ಕಡೆಯಿಂದ ಕೆಲಸ ಮಾಡ್ತಿದಾರ ಇಲ್ವೋ ಅಂತ ನೋಡ್ಕೊಳ್ತಿದ್ವೋ, ಅವರು ಬರೀ ಉಡಾಫೆ ಭಾಷಣಗಳನ್ನ ಮಾಡಿಕೊಂಡು ಕಾಲಹರಣ ಮಾಡ್ತಾ ಇರ್ತಾರೆ, ಇನ್ನು 5 ವರ್ಷ ನಮ್ಮನ್ನೇನು ಮಾತಾಡ್ಬೇಕಾಗಿಲ್ಲ, ಹೌ ಕೆನ್ ಯು ಸೇವ್ ಡೆಮಾಕ್ರಸಿ ಮೈ ಯಂಗ್ ಫ್ರೆಂಡ್ಸ್? ಪ್ರೊಫೆಸರ್ ಪ್ರಕಾಶ್ ಬಹಳ ಎಲೋಕ್ವೆಂಟ್ ಅಂತ ಹೇಳಿದ್ರು, ಮೊದಲ ವರ್ಲ್ಡ್ ಡೆಮೋಕ್ರಸಿ ಅಂತ ಎಲ್ಲಿ ಉಳಿಯುತ್ತೆ? ನಮ್ಮ ತಾಯಿಯನ್ನು ನಾವು ಉಳಿಸ್ಕೊಳ್ಬೇಕು ಅಂದ್ರೆ ನಾವು ನಮ್ಮ ತಾಯಿಯ ಡೆಮೋಕ್ರೆಟಿಕ್ ವ್ಯಾಲ್ಯೂಸ್ ಅನ್ನ ಪ್ರೊಟೆಕ್ಟ್ ಮಾಡೋದು, ರಿಸರ್ವ್ ಮಾಡೋದು, ಪ್ರಮೋಟ್ ಮಾಡೋದು, ಅದನ್ನ ಹ್ಯಾಕ್ ಮಾಡಬೇಕು. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಯು ಬಿ ಎ ಡೆಮೋಕ್ರೆಟ್. ನೀವು ನೀವೆಲ್ಲರೂ ಕೂಡ ಬಿಹೇವ್ ಡೆಮೋಕ್ರೆಟಿಕಲಿ. ನಿಮ್ಮಲ್ಲಿ ಎಷ್ಟು ಜನ ಓಟ್ ಹಾಕಿದ್ದೀವಿ ಕೈಯಲ್ಲಿ? ಲೆಟ್ ಮೀ ಸಿ ಹೌ ಮೆನಿ ಆಫ್ ಯು ಹ್ಯಾವ್ ವೋಟೆಡ್. ಐ ಆಮ್ ಶೋರ್ ನೀವೆಲ್ಲರೂ 18 ವರ್ಷಕ್ಕಿಂತ ದೊಡ್ಡವರು ಇದ್ದೀವಿ, ಎಲ್ಲ ಸೇರಿ ಒಂದು 15 ಜನನು ವೋಟ್ ಹಾಕಿಲ್ಲ ಅಂತ ಇದ್ರು. That is the height of undemocratic behavior. First and foremost, ನಿಮ್ಮ ಕ್ಷೇತ್ರದಲ್ಲಿ ಮತದಾನ ಇರೋ ದಿವಸ ಮೇಸ್ಟ್ರು ಕೇಳಿ ಪರ್ಮಿಷನ್ ತಗೊಳ್ಳಿ. ಸಾಮಾನ್ಯವಾಗಿ ಸಾರ್ವಜನಿಕ ರಜೆ ಕೊಟ್ಟಿರ್ತಾರೆ, ಮತಗಟ್ಟೆಗೆ ಹೋಗಿ ನಿಮಗೆ ಇಷ್ಟ ಬಂದವರಿಗೆ ಮತ.
That is the first act of democracy. You want democracy to be saved? ಇವತ್ತು ನಿಮ್ಗೆ ಗೊತ್ತಿದೆಯ ಸ್ನೇಹಿತರೆ, ನಮ್ಮ ದೇಶ ಆಡಳಿತ ಇರೋ ವ್ಯಕ್ತಿಗಳು 50% ವೋಟ್ ತಗೊಂಡಿಲ್ಲ, 30%, 31% ಹೆಚ್ಚಿಗೆ 32% ತಗೊಂಡು ಇವತ್ತು ಇನ್ನ 73% ಜನಗಳನ್ನ ವೋಟ್ ಹಾಕ್ತಾ ಇರೋ ಅಂತ ಆಡ್ತಾ ಇದೆ. ಒಂದ್ಸಲ ಅಸಾಮಾನ್ಯವಾಯ್ತು, ಕೇವಲ 2% ಜನ ಕೊಟ್ಟಿದ್ರು ವೋಟ್. ರಾಜೀವ್ ಗಾಂಧಿ ಕೇವಲ 2% ದೇ ರೂಲ್ ದಿ ಸ್ಟೇಟ್, ದೇ ರೂಲ್ ದಿ ಸ್ಟೇಟ್, ರಿಮೈನಿಂಗ್ 98% ಹ್ಯಾಡ್ ನಾಟ್ ವೋಟೆಡ್. ನಿಮ್ಮ ಇದರಲ್ಲಿ ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಮೇಕ್ ಶೋರ್ ಯು ಕ್ಯಾಚ್ ಯುವರ್ ವೋಟ್. ನಿಮ್ಗೆ ಯಾರಿಗೆ ಬೇಕೋ ನಿಮ್ಗೆ ಆ ಮತ ಸ್ವಾತಂತ್ರ್ಯ ಇದೆ. ಭಾರತದ ಸಂವಿಧಾನದ ಬಹಳ ದೊಡ್ಡ ಕೊಡುಗೆ ಅಂತಂದ್ರೆ ಬಾಬಾಸಾಹೇಬ್ ಅಂಬೇಡ್ಕರ್ ದೇ ತಂದಿದ್ದೇನೆ, ಅದನ್ನು ನಿಮ್ಗೆ ಓದ್ ಹೇಳ್ತೇನೆ. ಬಹಳ ದೊಡ್ಡ ಕೊಡುಗೆ ಅಂತಂದ್ರೆ ನೀವು ರಾಜಕೀಯವಾಗಿ ಸಮಾನರು, ರಾಜಕೀಯವಾಗಿ ಎಲ್ಲರೂ ಕೂಡ ಸಮಾನರು. ಏನು ಸಮಾನರು ಅಂದ್ರೆ ಗಂಡು ಹೆಣ್ಣಿನ ನಡುವೆ ಭೇದವಿಲ್ಲ, ಬಡವ ಬಲ್ಲಿದರ ನಡುವೆ ಭೇದವಿಲ್ಲ, ಬ್ರಾಹ್ಮಣ ಭಂಗಿಯ ನಡುವೆ ಭೇದವಿಲ್ಲ, ಮಾಧ್ವ ಮಾದಿಗನ ನಡುವೆ ಭೇದವಿಲ್ಲ, ಹಿಂದೂ ಮುಸಲ್ಮಾನರ ನಡುವೆ ಭೇದವಿಲ್ಲ, ಹಿಂದಿ ಕನ್ನಡಿಗರ ನಡುವೆ ಭೇದವಿಲ್ಲ. ಯಾಕೆ ಅಂತಂದ್ರೆ ಎಲ್ಲರಿಗೂ ಕೂಡ ಒಂದೇ ಒಂದು ವೋಟ್ ಇರೋದು, ಆ ವೋಟ್ ಇರೋದು ಒಂದೇ ಒಂದು ವ್ಯಾಲ್ಯೂ. ರಾಷ್ಟ್ರಪತಿ ಭವನದಲ್ಲಿ ನಡೀತಾ ಇದ್ದಂತ ಒಂದು ಪ್ರಶ್ನೆ ಜ್ಞಾಪಿಸ್ಕೊಳ್ಳಿ, ಕೆ ಆರ್ ನಾರಾಯಣ ಅಂತ ಅಧ್ಯಕ್ಷರು ಮಾರ್ನಿಂಗ್ ಹೇಳ್ಬಿಟ್ಟು ವಾಕ್ ಅಪ್ ಟು ದಿ ಪೋಲಿಂಗ್ ಬೂತ್ ಇನ್ ರಾಷ್ಟ್ರಪತಿ ಭವನ ಅಂತ ಕ್ಯಾಸ್ಟ್ ಇತ್ತು. ಅವ್ರು ಹೋಗೋದಕ್ಕೆ 10 ಜನ ನಿಂತಿದ್ರು. ಇವರು ಅವ್ರ ಹಿಂದೆ ನಿಂತ್ಕೊಂಡ್ರು, ರಾಷ್ಟ್ರಪತಿಗಳಾಗಿದ್ದವರು ಅವ್ರ ಹಿಂದೆ ನಿಂತ್ಕೊಂಡ್ರು. ಅವರು ಆಫೀಸರ್, ಪೋಲಿಂಗ್ ಆಫೀಸರ್ ಹೋಗ್ಬಾರ್ದು ಸರ್, ನೀವು ಪ್ರೆಸಿಡೆಂಟ್ ನೀವು ಮುಂದಕ್ಕೆ ಬಂದಿದ್ದೀವಿ ಫ್ರಂಟ್ ಕೋರ್ಟ್ ಆಗಿ. ಈ ಸರ್ ನೋ, ಐ ಆಮ್ ಈಕ್ವಲ್ ಟು ದಿ ಒನ್ ಹೂ ಈಸ್ ಸ್ಟ್ಯಾಂಡಿಂಗ್ ಇನ್ ಫ್ರಂಟ್ ಆಫ್ ಮೀ. ಏಕೆಂದ್ರೆ ರಾಷ್ಟ್ರಪತಿಗೂ ಒಂದೇ ಮತ, ರಾಷ್ಟ್ರಪತಿ ಭವನದಲ್ಲಿ ಕಸ ಗುಡಿಸೋದಕ್ಕೂ ಒಂದೇ ಮತ. ಸೊ ದಟ್ ಈಸ್ ದಿ ವ್ಯಾಲ್ಯೂ ಆಫ್ ವೋಟ್, ದಟ್ ಈಸ್ ದಿ ವ್ಯಾಲ್ಯೂ ಆಫ್ ಇಕ್ವಾಲಿಟಿ. ಒನ್ ಮ್ಯಾನ್ ಒನ್ ವೋಟ್, ಒನ್ ವೋಟ್ ಒನ್ ವ್ಯಾಲ್ಯೂ. ಸೊ ಈ ಒಂದು ರಾಜಕೀಯ ಸಮಾನತೆಯನ್ನು ನಾವು ಸಾಧಿಸಿದ್ದೇವೆ, ಅದರ ಸಾಕ್ಷಾತ್ಕಾರ ಎಲ್ಲ ಕ್ಷೇತ್ರಗಳಲ್ಲೂ ಆಗಬೇಕು. ಹೌ? ನಂಬರ್ ಒನ್, ಯು ಟ್ರೀಟ್ ಎವ್ರಿ ಅದರ್ ಪರ್ಸನ್ ಆಸ್ ಎ ಡೆಮೊಕ್ರೆಟ್, ಟ್ರೀಟ್ ಎವ್ರಿ ಒನ್ ಎಲ್ಸ್ ಆಸ್ ಯುವರ್ ಈಕ್ವಲ್. ನಿಮ್ಮ ಮನೆಯಲ್ಲಿ ನೀವಿನ್ನು ಮದುವೆ ಆಗಿದ್ದೀರಿ, ನಿಮ್ಮ ಸಹೋದರಿಯರನ್ನ ಸಮಾನರನ್ನಾಗಿ ನೋಡಿ. ಅವಳ ಕಾಲೇಜಿಗೆ ಹೋಗ್ಬೇಕು, ಇದು ನಾರ್ಮಲ್ ಆಗಿ ಪ್ರತಿ ಮನೆಯಲ್ಲೂ ಕೇಳ್ಬೋದು. ಮದುವೆ ಆದ್ಕೊಳ್ಳೆ ನನ್ನ ಹೆಂಡತಿ ಯಾವ ಕೆಲಸಕ್ಕೆ ಹೋಗ್ಬೇಕು ಬಿಟ್ಬಿಡಿ, ನಿಮ್ಮಷ್ಟೇ ಸ್ವಾತಂತ್ರ್ಯ ಸಮಾನತೆ. ನಿಮ್ಮ ಹೆಂಡತಿಗೂ ಇರುತ್ತೆ, ಮನೆಯಲ್ಲಿ ನಿಮ್ಮ ಸಹೋದರಿಗೂ ಇರುತ್ತೆ ಅನ್ನೋದು ನೀವು ತಿಳ್ಕೊಳ್ಬೇಕು. ಯಾಕೆಂದ್ರೆ ಶೀ ಯು, ಇಫ್ ಯು ಆರ್ ಎ ಡೆಮೊಕ್ರೆಟ್, ಯು ಶುಡ್ ರೆಕಗ್ನೈಸ್ ಹರ್ ಡೆಮೊಕ್ರಸಿ, ಡೆಮೊಕ್ರೆಟಿಕ್ ರೈಟ್ ಟು ವೇರ್. ಸೊ ಅದಕ್ಕೆ ಬಾಬಾಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದಲ್ಲಿ ಪ್ರಜಾತಂತ್ರ ಉಳಿಬೇಕು ಅಂದ್ರೆ, ಡೆಮೊಕ್ರಸಿ ಉಳಿಬೇಕು ಅಂದ್ರೆ, ಅವರ ಪದ ಡೆಮೊಕ್ರಸಿ ಶುಡ್ ಸರ್ವೈವ್ ಅನ್ನೋದಾದ್ರೆ ನೀವೆಲ್ಲರೂ ಮಾಡಬೇಕಾದ ಎರಡು ಸ್ಟೆಪ್ಸ್ ಇದೆ. ರಾಜಕೀಯವಾಗಿ ನಿಮಗೆ ಸಿಕ್ಕಿರುವ ಈ ಸಮಾನತೆಯನ್ನ ಸಾಮಾಜಿಕ ಕ್ಷೇತ್ರಕ್ಕೂ ವಿಸ್ತರಿಸಿ ಅಲ್ಲೂ ಕೂಡ ಸಮಾನತೆಯನ್ನ ಸಾಧಿಸಬೇಕು. ಆರ್ಥಿಕ ಕ್ಷೇತ್ರಕ್ಕೂ ಇದನ್ನ ಮಾಡಿ ವಿಸ್ತರಿಸಿ
ಅಲ್ಲಿ ಕೂಡ ಸಮಾನತೆಯ ಸಾಕ್ಷಾತ್ಕಾರ ಆಗಬೇಕು. ಇಲ್ಲ ಇದ್ರೆ ಡೆಮಾಕ್ರಸಿ ಉಳಿಯೋದಿಲ್ಲ. ಐ ಜಸ್ಟ್ ರಿಪೋರ್ಟ್ ಹಿಮ್ ಇನ್ಸ್ಟೆಡ್ ಆಫ್ ಮೈ ಸೇಯಿಂಗ್. ಇದು 25 ನವೆಂಬರ್ 1949 ಇಸ್ವಿ ಸಂವಿಧಾನವನ್ನು ರಚನೆ ಮಾಡಿ ಅದಕ್ಕೆ ಎಲ್ಲ ಸಿಗ್ನೇಚರ್ಸ್ಗೋಸ್ಕರ ರೆಡಿ ಮಾಡಿ ಕಡತವನ್ನು ಕಟ್ಟಿ ಅಮೋಘವಾದಂಥ ಭಾಷಣ, ನೀವೆಲ್ಲರೂ ಓದಲೇಬೇಕಾದಂಥ ಭಾಷಣ 25 ನವೆಂಬರ್. ಐ ಜಸ್ಟ್ ಕೋಟ್ ಒನ್ ಸೆಂಟೆನ್ಸ್. ಆನ್ 26th of January 1950 we are going to enter into a life of contradictions. In politics we will have equality, and in social and economic life we will have inequality. ರಾಜಕೀಯದಲ್ಲಿ ನಾವು ಸಮಾನತೆಯನ್ನು ತಂದ, ಆದರೆ ಸಾಮಾಜಿಕ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಅಸಮಾನತೆಯನ್ನು ಮುಂದುವರಿಸಿಕೊಂಡು ಹೋಗುವಂತಹ ದುರಂತವನ್ನು ನಾವು ನೋಡ್ತೇವೆ. ಇನ್ ಪಾಲಿಟಿಕ್ಸ್ ವಿ ವಿಲ್ ಬಿ ರೆಕಗ್ನೈಸಿಂಗ್ ದಿ ಪ್ರಿನ್ಸಿಪಲ್ ಆಫ್ ಒನ್ ಮ್ಯಾನ್ ಒನ್ ವೋಟ್ ಅಂಡ್ ಒನ್ ವೋಟ್ ಒನ್ ವ್ಯಾಲ್ಯೂ. ಇನ್ ಅವರ್ ಸೋಷಿಯಲ್ ಅಂಡ್ ಎಕನಾಮಿಕ್ ಲೈಫ್ ವಿ ಶಾಲ್ ಬೈ ರೀಸನ್ ಆಫ್ ಅವರ್ ಸೋಷಿಯಲ್ ಅಂಡ್ economic structure continue to deny the principle of one man, one value. How long shall we continue to live this life of contradictions? How long shall we continue to deny equality in our social and economic life? If we continue to do so for long, we will do so only by putting our political democracy in peril. ನಮ್ಮ ರಾಜಕೀಯ ಪ್ರಜಾತಂತ್ರವನ್ನು ನಾವು ವಿ ಆರ್ ಪುಟಿಂಗ್ ಇಟ್ ಇನ್ ಟು ಬೆರಿ, ವಿ ಆರ್ ಪುಟಿಂಗ್ ಇಟ್ ಇನ್ ಟು ದಿ ಡೇಂಜರ್ ಆಫ್ ಬೀಂಗ್ ಡಿಸ್ಟ್ರಾಯ್ಡ್. ವಿ ಮಸ್ಟ್ ರಿಮೂವ್ ದಿಸ್ ಕಾಂಟ್ರಡಿಕ್ಷನ್ ಅಟ್ ದಿ ಅರ್ಲಿಯೆಸ್ಟ್ ಮೊಮೆಂಟ್. ಆದರೆ ದೋಸ್ ಹೂ ಸಫರ್ ಫ್ರಮ್ ಇನ್ಈಕ್ವಾಲಿಟಿ ವಿಲ್ ಬ್ಲೋಕ್ ದಿ ಸ್ಟ್ರಕ್ಚರ್, ವಿ ಬ್ಲೋಕ್ ದಿ ಸ್ಟ್ರಕ್ಚರ್ ಆಫ್ ಪೊಲಿಟಿಕಲ್ ಡೆಮಾಕ್ರಸಿ ವಿಚ್ ದಿಸ್ ಅಸೆಂಬ್ಲಿ has so laboriously built up. ನೇತ್ರಿ ಬಹಳ ಮುಖ್ಯವಾದಂಥದ್ದು. ಅಂಬೇಡ್ಕರ್ ಅವರ ವಾರ್ನಿಂಗ್ ಇವತ್ ನೋಡಿ, ಈ ರಾಷ್ಟ್ರದಲ್ಲಿ ಎಲ್ಲೆಲ್ಲೂ ಅರಾಜಕತೆ ಇದೆಯೋ ಅಲ್ಲೆಲ್ಲ ಕೊಡೋದನು ಇಟ್ ಈಸ್ ಬಿಕಾಸ್ ವಿ ಹ್ಯಾವ್ ಡಿನೈಡ್ ದಮ್ ಈಕ್ವಾಲಿಟಿ ಇನ್ ಸೋಷಿಯಲ್, ಕಲ್ಚರಲ್ ಅಂಡ್ ಎಕನಾಮಿಕ್ ಫೀಲ್ಡ್ಸ್. ಕಾಶ್ಮೀರ ತಗೊಳ್ಳಿ ಉದಾಹರಣೆ. ಕಾಶ್ಮೀರದಲ್ಲಿ ಇಂಟರ್ನೆಟ್ ಇಲ್ಲ ಸ್ವಾಮಿ, 4 ವರ್ಷ ಆಯಿತು, ಯಾವ ಸುಪ್ರೀಂ ಕೋರ್ಟು ರಕ್ಷಣೆಗೆ ಬಂದಿಲ್ಲ, ಯಾವ ಹೈಕೋರ್ಟು ರಕ್ಷಣೆಗೆ ಬಂದಿಲ್ಲ, ಇದೇ ಸಂವಿಧಾನ ಅಲ್ಲಿ ಜಾರಿಯಲ್ಲಿರೋದು, ಇದೇ ಪ್ರಧಾನಮಂತ್ರಿಗಳು, ಇದೇ ಅಧ್ಯಕ್ಷರು ಜಾರಿಯಲ್ಲಿರೋ ಇದು ಆಡಳಿತ ಇರೋದು. ನೀವು ಕಾಶ್ಮೀರಿಗಳಾಗಿದ್ದರೆ ಇನ್ನು ಕೀಟ್ಕೊಂಡು ನಿಮಗೆ ಒಂದು ದಿವಸ ಫೋನ್ ಕಿತ್ಕೊಂಡಿದ್ದರೆ ನಿಮ್ಮ ಪ್ರಿನ್ಸಿಪಾಲು ಅಥವಾ ನಿಮ್ಮ ವೈಸ್ ಚಾನ್ಸಲರು ನೀವು ಸುಮ್ಮನೆ ಇರ್ತೀರಾ? ಎಷ್ಟು ಆತಂಕ ಮಾಡ್ತಿರಲ್ವ? ಇಡೀ ಕಾಶ್ಮೀರ ಜನತೆಯ ಫೋನುಗಳು ನಿಷ್ಕ್ರಿಯ ಆಗಿದ್ದಾವೆ. ಗವರ್ಮೆಂಟ್ ಆಫ್ ಇಂಡಿಯಾ ಟೆಲಿಫೋನ್, ಲ್ಯಾಂಡ್ ಲೈನ್, BSNL ನಾಟ್ ವರ್ಕಿಂಗ್, ಇಂಟರ್ನೆಟ್ ನಾಟ್ ವರ್ಕಿಂಗ್, BSNL ಫೋನ್ಸ್ ಆರ್ ನಾಟ್ ವರ್ಕಿಂಗ್. ಸೊ ಅಲ್ಲಿ ಅರಾಜಕತೆ ಸಹಜವಾಗುತ್ತೆ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದೇ ರೀತಿ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಎಲ್ಲಾದರೂ ಅರಾಜಕತೆ ಆಗ್ತಿದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ಸಲ ಓದ್ಕೊಳ್ಳಿ. ಇದಕ್ಕೆ ಆಗ್ತಿದೆ, ಅದನ್ನು ಮತ್ತೆ ಹಂಚಿ. ವೆದರ್ ಇಟ್ ಇಸ್ ಎ ರೆಕ್ಸರೈಟ್ ಚಳವಳಿ, ಆರ್ ವೆದರ್ ಇಟ್ ಇಸ್ ಎ ಖಾಲಿಸ್ತಾನ್ ಮೂವ್ಮೆಂಟ್, ಆರ್ ವೆದರ್ ಇಟ್ ಇಸ್ ಎ ಕಾಶ್ಮೀರ್ ಇಶ್ಯೂ, ದೇ ಆರ್ ಆಲ್ ಬಿಕಾಸ್ ಆಫ್ ವಾಟ್ ಅಂಬೇಡ್ಕರ್ ಹಸ್ ಸೆಡ್ ದಟ್ ಯು ಹ್ಯಾವ್ ಟು ಫೈಂಡ್ ಔಟ್ ದಿ ಟ್ರೂತ್. ಅದರಿಂದ ನೀವು ನಿಮ್ಮ ಮನೆಗಳಲ್ಲಿ ನೀವು ಸಮಾನತೆಯನ್ನ ಸಾಧಿಸೋದ್ರ ಮೂಲಕ ನೀವು ಡೆಮೋಕ್ರೆಟ್ಸ್. ಸೊ ಯು ವಾಂಟ್ ಟು ಸೇವ್ ಡೆಮೋಕ್ರೆಸಿ, ದಟ್ ಇಸ್ ದ ಓನ್ಲಿ ವೇ. ಅಂಡ್ ಸೆಕೆಂಡ್ಲಿ, ಎಲ್ಲೆಲ್ಲಿ ಅನ್ಡೆಮೋಕ್ರೆಟಿಕ್ ಬೆಳವಣಿಗೆ ಬಿದ್ದವು, ಪ್ರಜಾತಂತ್ರ ವಿರೋಧಿ ಚಟುವಟಿಕೆ ಬಿದ್ದವು, ಯಾವುದೇ ಇರಬಹುದು, ರಾಜಕೀಯದಲ್ಲಿರ್ಬೋದು, ಆರ್ಥಿಕ ಕ್ಷೇತ್ರದಲ್ಲಿರಬಹುದು,
ಸಾಮಾಜಿಕ ಕ್ಷೇತ್ರದಲ್ಲಿರ್ಬೋದು. ನಾನೀಗ ಕೊಟ್ಟ ಡಿಕ್ಟೇಟರ್ಸ್ಗಳ ಹೆಸರುಗಳನ್ನೆಲ್ಲ ಕೇಳಿದ್ನಲ್ಲ, ಅವ್ರದೆಲ್ಲ ಒಂದು ಕಾಮನ್ ಫ್ಯಾಕ್ಟರ್ ಏನಪ್ಪ ಅಂತಂದ್ರೆ, ಆ ದೇಶದಲ್ಲಿ ಇದ್ದಂತಹ ಪತ್ರಿಕೆಗಳನ್ನ ಮೊದಲು ಮೂಲೆ ಗುಂಪು ಮಾಡಿದ್ರು, ತಪ್ಪಿದ್ರೆ ಅವರು ಇಷ್ಟ ಬಂದಂತಹ ಎಡಿಟರ್ಗಳನ್ನ ಅಪಾಯಿಂಟ್ ಮಾಡ್ತಿದ್ರು. ಇವತ್ತು ಭಾರತದಲ್ಲಿ ನೋಡಿ, ಯಾರಾದರೂ ವ್ಯಕ್ತಿ ಸ್ವಾತಂತ್ರ್ಯ ಅಥವಾ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ನಿಜ ಹೇಳುವಂತಹ ಪತ್ರಿಕೆಗಳಿದಾವ ಅಥವಾ ಎಲೆಕ್ಟ್ರಾನಿಕ್ ಚಾನೆಲ್ಗಳಿದಾವ ಯಾರಾದರೂ ಮತ್ತು ಒಂದೇ ಒಂದು ತೋರಿಸಿ. ಇದುವರೆಗೆ ಹೇಳ್ತಾ ಇದ್ರು ಎನ್ ಡಿ ಟಿವಿ ಇದೆ, ಎನ್ ಡಿ ಟಿವಿ ಇಸ್ ನೌ ಪರ್ಚೇಸ್ಡ್ ಬೈ ಅದಾನಿ ಗುಜರಾತಿ ವಿತ್ ಮೊನೋಪಲೈಸಿಂಗ್ ದಿ ಎಂಟೈರ್ ಎಕನಾಮಿಕ್ ಇಡೀ ದೇಶ ತತ್ತರಿಸ್ತಾ ಇರ್ಬೇಕಾದ್ರೆ ಅವನ ಆಸ್ತಿ ಎಷ್ಟು ಬೆಳೆದ್ಬಿಟ್ಟಿದೆ ಅಂತಂದ್ರೆ ಅವನ ಪ್ರಪಂಚಕ್ಕೆ ಮೂರನೆಯ ಅತಿ ದೊಡ್ಡ ಶ್ರೀಮಂತನಾಗಿ ಬೆಳೆಯುವಂತ ಎರಡೇ ವರ್ಷಗಳಲ್ಲಿ. ಅಂದ್ರೆ ನಮ್ಮ ಆರ್ಥಿಕ ವ್ಯವಸ್ಥೆಗೆ ಲಕ್ವ ಹೊಡೆದ್ರೆ ಅವನಿಗೆ ಅದು ಲಕ್ಷ್ಮಿ ಕಟಾಕ್ಷ. ಇದರಲ್ಲಿ ಏನೋ ಹೊಸ ಇದೆ, ನೀವು ಇದನ್ನ ಪತ್ತೆ ಹಚ್ಚಿ. ಆರ್ಥಿಕ ಕ್ಷೇತ್ರದಲ್ಲೂ ಈ ತರ ಆಗುತ್ತೆ, ಮಾಧ್ಯಮ ಕ್ಷೇತ್ರದಲ್ಲಿ ಈ ತರ ಆಗುತ್ತೆ. ಅದಕ್ಕಿಂತಲೂ ದೊಡ್ಡದು ನಮ್ಮ ಸುಪ್ರೀಂ ಕೋರ್ಟ್ ಸ್ವಾಮಿ 4 ವರ್ಷ ಏನು ಮಾತಾಡಿಲ್ಲ ಮಾನವ ಹಕ್ಕುಗಳ ಬಗ್ಗೆ, ಡಿಮಾನಿಟೈಸೇಷನ್ ಬಗ್ಗೆ ಇನ್ನೂ ತೀರ್ಪನ್ನ ಕೊಟ್ಟಿಲ್ಲ. ಇದೊಂದು ಗಂಭೀರವಾದಂತಹ ಸಮಸ್ಯೆ, ಇದಕ್ಕೆ ಮೂಲ ಕಾರಣಗಳನ್ನು ಹುಡುಕ್ಬೇಕು. ಇದ್ರೆ ಈಗ ಬಹಳ ಒಂದು ತಗೊಂಡ್ಬಿಟ್ಟೆ ನನ್ನ ಮಾತು ಮುಗಿಸೋದಕ್ಕೆ ಬಂದು ನಿಮ್ಗೆ ಒಂದು ಕತೆ ಹೇಳಿ. ನಾನು ಹೇಳಿದೆ ಸರ್ವಾಧಿಕಾರಿಗಳೆಲ್ಲ ಇದೇ ಮಾರ್ಗದಲ್ಲೇ ಹೋಗುದು ಅಂತ, ಸರ್ವಾಧಿಕಾರ ಬೆಳೆಯೋದೇ ಜರ್ಮನಿಯಲ್ಲಿ ಹಿಟ್ಲರ್ ಬೆಳೆಯೋದಕ್ಕೆ ಇರ್ತದೆ ಕಾರಣ. ಜರ್ಮನಿಯಲ್ಲಿ ಹಿಟ್ಲರ್ ಏನ್ ಮಾಡ್ದ ಮೊದಲು, ಈ ತರ ಆಗಸ್ಟ್ ಪಿನೋಷೆ ಯಾವ ರೀತಿ ಜೈಲಾಗ್ತದೋ ಅವ್ರ ನಮಸ್ಕಾರ ಉಳಿದಾರೆ ಅವ್ರನ್ನೆಲ್ಲ ಒಳಗಡೆ ಹಾಕಿದ್ರು. ಎರಡನೇದಾಗಿ ಆ ದೇಶದ ಕಮ್ಯುನಿಸ್ಟ್ ಅನ್ನ ತಗೊಂಡೋಗಿ ಸೇರ್ಬೇಕು. ಆ ದೇಶದ ಕ್ಯಾಥಲಿಕ್ಸ್ ತಗೊಂಡೋಗಿ ಜೈಲು, ಆ ದೇಶದ ಪತ್ರಿಕಾ ಎಡಿಟರ್ಗಳನ್ನ ತಗೊಂಡೋಗಿ ಹಾಕ್ತಾರೆ. ಆಮೇಲಿಂದ ಅಲ್ಲಿದ್ದ ಯಹೂದಿಗಳನ್ನ ಇವತ್ತು ಯಾವತ್ತು ಮುಸಲ್ಮಾನರ ವಿರುದ್ಧ ದ್ವೇಷ ಇಲ್ಲಿ ಸಾಧನೆ ಆಗ್ತಾ ಇದೆ, ಕ್ರೈಸ್ತರ ಮೇಲೆ ಅವರ ಚರ್ಚ್ಗಳ ಮೇಲೆ ದಾಳಿ ಆಗ್ತಿದೆ, ಆ ರೀತಿ ದಾಳಿ ನಡೆಸ್ತಾರೆ. ಸೊ ಟೆರರೈಸಿಂಗ್ ದಿ ಮೈನಾರಿಟಿ. ಸುಮಾರು 6 ಮಿಲಿಯನ್ ಜನಗಳನ್ನ ಕೊಂದ, ಯಾವುದಕ್ಕೂ ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಂಡ್ರೆ ನಮ್ಮ ನಿಮ್ಮ ತರ ಇದ್ದಂತ ಒಬ್ಬ ವ್ಯಕ್ತಿ, ಅವನೊಬ್ಬ ಪಾತ್ರಿ, ಪಾಸ್ಟರ್ ಏನೇ ಚರ್ಚ್, ಅವನನ್ನು ಜೈಲಿಗೆ ಹಾಕಿ, ಅವನ ಹಿಂದೆ ಕಾನ್ಸಂಟ್ರೇಷನ್ ಕ್ಯಾಂಪ್ ಕಳಿಸಿ ಅವನ್ನ ಕೊಲೆ ಮಾಡಬೇಕು, ಅವನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಟೈಮಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ಮುಗಿದು ಹಿಟ್ಲರ್ ಸರ್ವನಾಶನದ ಒಬ್ಬ ಸರ್ವಾಧಿಕಾರಿಯಿಂದ ಸರ್ವಾಧಿಕಾರಿಯ ಸರ್ವನಾಶ ಆಗಿದ್ದರಿಂದ ಅವನು ಬಿಡುಗಡೆ ಅವನನ್ನು ಅಮೆರಿಕಾ ಕರೆದು ಟು ಹಿಯರ್ ಫಸ್ಟ್ ಹ್ಯಾಂಡ್ ವಾಟ್ ಹ್ಯಾಪನ್ ಇನ್ ಜರ್ಮನಿ. ಅವನು ಎಷ್ಟು ಒಳ್ಳೆ ವಾಕ್ಮಿ ಅಂತಂದರೆ, ಅವನು ಎಷ್ಟು ಚೆನ್ನಾಗಿ ಕೇಳಲ್ಲ ಅಂದರೆ, ಅವನು ಎಲ್ಲ ಕ್ಷೇತ್ರಗಳಲ್ಲಿ ಅವನನ್ನು ಕರೆಸಿ ವಾಟ ಮಾಡಿದ್ವಿ. ಕೊನೆಗೆ ಜಾಯಿಂಟ್ ಸೆಷನ್ ಅಲ್ಲಿ ಅಮೆರಿಕನ್ ಪಾರ್ಲಿಮೆಂಟ್ ಇನ್ವೈಟೆಡ್ ಟು ಅಡ್ರೆಸ್, ಅವ್ನು ಹೋಗಿ ಪಾಠ ಮಾಡ್ದ, ಅವ್ನು ಮಾತಾಡ್ದ. ಐ ಹ್ಯಾವ್ ಲರ್ನ್ಡ್ ಒನ್ ಲೆಸನ್, ಐ ವಾಂಟ್ ಆಲ್ ಆಫ್ ಯು ಟು ಲರ್ನ್ ದಿಸ್ ಲೆಸನ್ ಇನ್ ಯುವರ್ ಲೈಫ್. ಇಫ್ ಯು ಫೈಂಡ್ ಡಿನೈಲ್ ಆಫ್ ಜಸ್ಟಿಸ್ ಎನಿವೇರ್, ಯು ಶುಡ್ ನಾಟ್ ದಟ್ ಇಟ್ ಈಸ್ ಇನ್ಜಸ್ಟಿಸ್ ಎವ್ರಿವೇರ್. ಏನು ಅಂದ್ರೆ, ನೀವು ಎಲ್ಲಾದರೂ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಯಾವುದೇ ಕ್ಷೇತ್ರದಲ್ಲಾಗಿರಲಿ, ಅವಾಗ ತಿಳ್ಕೊಳ್ಳಿ ಎಲ್ಲ ಕ್ಷೇತ್ರಗಳಲ್ಲೂ ಅನ್ಯಾಯ ಕಾಂಡವ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು ಕಮ್ಯುನಿಸ್ಟ್ ಜೈಲಿಗೆ ಆದಾಗ ನಾನು ಅದಕ್ಕೆ ವಿರೋಧ ವ್ಯಕ್ತಪಡಿಸಲಿಲ್ಲ, ಯಾಕೆಂದ್ರೆ ನಾನು ಕಮ್ಯುನಿಸ್ಟ್ ಅಲ್ಲ.
ಸೋಷಲಿಸ್ಟ್ ಅಂತಾಗ ನಾನು ವಿರೋಧ ವ್ಯಕ್ತಪಡಿಸಿಲ್ಲ, ಯಾಕೆಂದ್ರೆ ನಾನು ಸೋಷಲಿಸ್ಟ್ ಅಲ್ಲ. ಯಹೂದಿಗಳನ್ನು ಜೈಲಿಗೆ ಹಾಕಿದಾಗ ನಾನು ಪ್ರೊಟೆಸ್ಟ್ ಮಾಡಲಿಲ್ಲ, ಯಾಕೆಂದ್ರೆ ನಾನು ಯಹೂದಿ ಅಲ್ಲ. ಕೊನೆಗೆ ನನ್ನನ್ನೇ ಹಿಡಿದು ಜೈಲಿಗೆ ಹಾಕಿದಾಗ ನನಗೆ ಗೊತ್ತಾಯಿತು, ನನ್ನ ಪರವಾಗಿ ಮಾತನಾಡಬಹುದಾಗಿದ್ದಂಥವ್ರು, ಪ್ರೊಟೆಸ್ಟ್ ಮಾಡಬಹುದಾಗಿದ್ದರು ಎಲ್ಲರೂ ಮೊದಲೇ ಜೈಲಿಗೆ ಕಳೆದುಕೊಂಡಿದ್ದಾರೆ. ನನ್ನ ಪರವಾಗಿ ಅವರು ಕೂಡ ಯಾರು ಯುದ್ಧಕ್ಕಾಗಿದ್ದರು. ಅಂತಹ ಸನ್ನಿವೇಶದಲ್ಲಿ ನಾನು ಜೈಲಿಗೆ ಹೋದೆ. ಅದೃಷ್ಟವಶಾತ್ ಇವತ್ತು ಬಿಡುಗಡೆ ಆಗಿ ಬಂದಿದ್ದೀನಿ. ನಿಮ್ಗೆಲ್ಲರಿಗೂ ಒಂದು ಸವಿನಯ ಅನ್ನೋದು ಪ್ರಾರ್ಥನೆ. ಅನ್ಯಾಯ ಎಲ್ಲಿ ನಡೆದರೂ ಕೂಡ ನೀವು ಪ್ರೊಟೆಸ್ಟ್ ಮಾಡಿ. ಪ್ರೊಟೆಸ್ಟ್ ಮಾಡದೇ ಇದ್ರೆ ನನ್ನ ಗತಿನೇ ನಿಮಗೂ ಬರುತ್ತೆ ಅಂತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಡೆಮಾಕ್ರಸಿ ಉಳಿಸಬೇಕು ಅಂತ ಒಂದೇ ಪಾಠ. ನೀವೆಲ್ಲರೂ ಕಲ್ತುಕೊಳ್ಬೇಕಂತ ನಿಮ್ಮೆಲ್ಲರನ್ನು ಈ ಸಂವಿಧಾನದ ದಿನ ಆ ಒಂದು ದೃಢ ಸಂಕಲ್ಪಕ್ಕೆ ಸಾಧ್ಯ ಮಾಡಿಕೊಡುವಂತಹ ಸಭೆಯಾಗಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಮಾತು ಹೇಳಲೇಬೇಕು. ನನಗೆ ಸಂವಿಧಾನದ ಪಾಠ ಮಾಡಿದ ಗುರುಗಳು ಅವ್ರನ್ನ ಸ್ಮರಣೆ ಮಾಡೋದು ನನ್ನ ಕರ್ತವ್ಯ. ನಿಮ್ಮ ಕಾಲೇಜಿಗೆ, ನಿಮ್ಮ ಯೂನಿವರ್ಸಿಟಿಗೆ ಅವರ ಜೊತೆ ಒಂದು ಸ್ಪೆಷಲ್ ನಂಟು. ಇವೊಂದು ಮೆಂಬರ್ ಆಫ್ ದಿ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಹಿಯರ್ ಪ್ರೊಫೆಸರ್ ಎಂ ಡಿ ನಂಜನ್ ಸ್ವಾಮಿ ಅಂತ, ಅವರ ಹೆಸರಿನಲ್ಲಿ ಒಂದು ಚೇರ್ ಕೂಡ ಕ್ರಿಯೇಟ್ ಮಾಡಿದ್ವಿ. ನಾನು ಪ್ರತಿದಿನ ನಾನು ಬೆಳಿಗ್ಗೆಯಲ್ಲಿ ವಾಕಿಂಗ್ ಬಂದಾಗ ಹೋಗಿ ಅವರ ಹೆಸರನ್ನ ಓದಿ ಅವರನ್ನು ನೆನೆಸ್ಕೊಂಡು ಮುಂದುವರಿದೆ. ಬಹಳ ದೊಡ್ಡ ಸಂವಿಧಾನದ ಟೀಚರ್ ಆಗಿದೆ ನನಗೆ. ನಾನು ವೈಯಕ್ತಿಕವಾಗಿ ಈ ದ ಮ್ಯಾನ್ ಹೂ ಟಾಟ್ ಮಿ ಎ ಬಿ ಸಿ ಡಿ ಆಫ್ ಕಾನ್ಸ್ಟಿಟ್ಯೂಷನ್. ಹಾಗಾಗಿ ನಾನು ಅವರ ಬಗ್ಗೆ ಬಹಳ ಅಭಿಮಾನದಿಂದ ನೆನೆಸ್ತೇನೆ. ನಿಮ್ಮ ಯೂನಿವರ್ಸಿಟಿನಲ್ಲಿ, ಬೇರೆ ಯಾವ ಯೂನಿವರ್ಸಿಟಿನಲ್ಲೂ ನೆನೆಸಿಲ್ಲ ಅವರನ್ನ, ನೀವು ನೆನೆಸಿ ಅವರ ಹೆಸರಿನಲ್ಲಿ ಒಂದು ಚೇರ್ ಕ್ರಿಯೇಟ್ ಮಾಡುವುದಕ್ಕೆ ಯೂನಿವರ್ಸಿಟಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು. ಮತ್ತು ಬರೀ ಚೇರ್ ಕ್ರಿಯೇಟ್ ಮಾಡಿ ಕೈ ತೊಳ್ಕೊಬೇಡಿ. ಅವರು ರೈತರ ಬದುಕಿನಲ್ಲಿ, ಕೃಷಿ ಕ್ಷೇತ್ರದಲ್ಲಿ ಮಾಡಿರುವಂತಹ ಒಂದು ಬಹಳ ದೊಡ್ಡ ಸಾಧನೆ ಅಂತಂದ್ರೆ ರೈತರಿಗೆ ಆತ್ಮಾಭಿಮಾನವನ್ನು ತಂದುಕೊಡುವಂಥ ಕೆಲಸ. ಅವರೊಂದು ಮಾತು ಹೇಳ್ತಾರೆ, ಜನಪದ ಚಳುವಳಿಗಳಲ್ಲಿ ಯಾವಾಗ ವಿದ್ಯಾವಂತ ಭಾಗವಹಿಸುತ್ತಿದ್ವೋ ಅವನು ಸಾಮಾಜಿಕ ಕಸಕ್ಕಿನ ಕಡೆ ಅಂತ. ಇದನ್ನು ಜ್ಞಾಪಿಸ್ಕೊಳ್ಳಿ. ಧನ್ಯವಾದ. ಇಲ್ಲಿಯವರೆಗೂ ನಮ್ಮ ಸಂವಿಧಾನದ ಸದಾಶಯಗಳು. ವಿದೇಶಗಳ ಸಂವಿಧಾನಕ್ಕೆ ಹೋಲಿಸಿದರೆ ನಮ್ಮ ಸಂವಿಧಾನ ಹೇಗೆ ಭಿನ್ನವಾಗಿದೆ, ನಮಗಿರುವ ಸ್ವಾತಂತ್ರ್ಯ ಯಾವ ತರಹದ್ದು, ನಂತರ 1949 ನವೆಂಬರ್ 26 ಯಾವ್ಯಾವ ಕಾನೂನುಗಳು, ಬ್ರಿಟಿಷ್ ಕಾನೂನುಗಳು ನಮ್ಮ ದೇಶದಿಂದ ಆಚೆಗೆ ಹೋಗಿ ಹೊಸ ಕಾನೂನುಗಳು ಬಂದು ನಾವೆಲ್ಲರೂ ಇವತ್ತಿಲ್ಲಿ ತೆರೆದಿದ್ದೀವಿ. ಹಾಗೆ 73 ಭಾರತೀಯತೆ ಬದುಕನ್ನು ಕೊಟ್ಟಂತಹ ಶ್ರೇಷ್ಠ ಸಂವಿಧಾನ, ಬರೆದಂತಹ ಸಂವಿಧಾನ ಅಷ್ಟೇ ಅಲ್ಲದೆ ಡಾಕ್ಟರ್ ಅಂಬೇಡ್ಕರ್ ಅವರ ಪತ್ರದ ಮುಖ್ಯ ಭಾಗಗಳಾದಂತಹ ಸಾಮಾಜಿಕ ಕ್ಷೇತ್ರದಲ್ಲಿ ಸಮಾನತೆಯ ಸಾಧನೆ ಆಗಬೇಕು, ಹಾಗೆ ಆರ್ಥಿಕ ಕ್ಷೇತ್ರದಲ್ಲಿ ಸಮಾನತೆಯ ಸಾಧನೆ ಆಗಬೇಕು ಅಂತ ಹೇಳಿದ್ರೆ ನಮ್ಮೆಲ್ಲರ ಪಾತ್ರ ಏನು ಅಂತ ಹೇಳಿ ವಿವರವಾಗಿ ತಿಳಿಸ್ಕೊಳ್ತಾ ನಮ್ಮ ಕೃಷಿ ವೀಣಿಯನ್ನ ಮತ್ತೊಂದ್ಸಾರಿ ಧನ್ಯವಾದವನ್ನು ಅರ್ಪಿಸಿದ್ದಕ್ಕೆ, ಹಾಗೆ ರೈತರ ಚಳುವಳಿಗಳ ಭಾಗ ಆಗಲಿಕ್ಕೆ ನಾವೆಲ್ಲರೂ ಏನ್ ಮಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ತಿಳಿಸ್ಕೊಟ್ಟಂತ ಪ್ರೊಫೆಸರ್ ರವಿವರ್ಮ ಕುಮಾರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಅತಿ ಕ್ರಿಯಾಶೀಲ ವ್ಯಕ್ತಿ, ಹಾಗೆ ಸ್ನೇಹಪರ ವ್ಯಕ್ತಿತ್ವ ಮತ್ತು ಕೃಷಿ ವಿಶ್ವವಿದ್ಯಾನಿಲಯವನ್ನು ಮುಂದಿನ ದಿನಗಳಲ್ಲಿ ಎತ್ತರದ ಸ್ಥಾನಕ್ಕೆ ಕೊಂಡೊಯ್ಯುವ ಕನಸು ಕಾಣುತ್ತಾ ನನಸಾಗುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಡುತ್ತಿರುವ ನಮ್ಮ ನೆಚ್ಚಿನ ಮಾನ್ಯ ಕುಲಪತಿ ಸನ್ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಎಸ್ ಪಿ ಸುರೇಶ್ ಸರ್ ಅವರಿಗೆ ಅಧ್ಯಕ್ಷೀಯ ಭಾಷಣ ಮಾಡಬೇಕಾಗಿ. ಈ ದಿನದ ಸಂವಿಧಾನ ದಿನವನ್ನ ಉದ್ಘಾಟಿಸಿದಂತ ಕಾನೂನು ಹಾಗೂ ಸಂವಿಧಾನದ ತಜ್ಞ ಹಾಗೂ ಸಂವಿಧಾನದ ಬಗ್ಗೆ ನಡೆದಾಡುವ ಗ್ರಂಥ ಅಂತಾನೆ ಹೆಸರು ಮಾಡಿರುವಂತಹ ಪ್ರೊಫೆಸರ್ ರವಿವರ್ಮ ಕುಮಾರ್ ಸರ್ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂತ ಡೀನ್ ಕೃಷಿ ಡಾಕ್ಟರ್ ಎನ್ ವಿ ಪ್ರಕಾಶ್ ಹಾಗೂ
ಸಂವಿಧಾನದ ಎಲ್ಲ ಫಲಾನುಭವಿ ಮಿತ್ರರೇ, ಈ ದಿನ ಪ್ರೊಫೆಸರ್ ರವಿವರ್ಮ ಕುಮಾರ್ ಹೇಳಿದಾಗೆ ನಾವೆಲ್ಲ ಸಂವಿಧಾನದ ಫಲಾನುಭವಿಗಳು. ಇಷ್ಟ ಆದಾಗ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಮಾತಾಡ್ತಾ ಇದ್ದಾಗ ನೀವು ಹೊರಗೆ ಹೋಗ್ಬೋದು, ಅಥವಾ ನಿಮಗೆ ಖುಷಿಯಾದರೆ ಒಳಗೆ ಬಂದು ಕೂತ್ಕೋಬಹುದು, ನಿಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಸೊ ಈಗ ಎಂಜಾಯ್ ಇದೆ, ಅದ್ರ ಬಗ್ಗೆ ಯಾರಿಗೂ ಏನು ಬೇಸರ ಇಲ್ಲ. ಯಾಕಂದ್ರೆ ನೀವು ಬೇಕಾದ ಭಾಷೆನಲ್ಲಿ ಮಾತಾಡಿ ಅಂತ ಕೇಳಿದಾಗ ಪ್ರೊಫೆಸರ್ ಮಾತಾಡಿದ್ರು, ಆದ್ರೆ ನಿಮಗೆ ಬೇಕಾದಾಗ ನೀವು ಎದ್ದು ಹೋಗ್ಬಿಟ್ರೆ ಯಾವ ಭಾಷೆಯಲ್ಲಿ ಬೇಕು ಅಂತ. ಆದರೆ ಒಂದು ಸಣ್ಣ ವಿನಂತಿ ಏನು ಅಂದ್ರೆ, ಒಬ್ರು ಯಾರನ್ನಾದ್ರೂ ಗೌರವಾನ್ವಿತ ವ್ಯಕ್ತಿನ ಕರೆದು ಅವ್ರನ್ನ ಒಂದು ವಿಷಯದ ಬಗ್ಗೆ ಒಂದು ವಿಷಯವನ್ನು ಮಂಡನೆ ಮಾಡಿ ಅದ್ರ ಬಗ್ಗೆ ನಮ್ಗೆ ಹೆಚ್ಚಿನ ತಿಳುವಳಿಕೆ ಬೇಕಾಗಿದೆ, ತಿಳ್ಕೋಬೇಕಾಗಿದೆ, ಅದ್ರ ಮಹತ್ವವನ್ನ ನಾವು ಅರ್ಕೋಬೇಕಾಗಿದೆ ಅಂತ ಹೇಳಿದಾಗ ಮುಂಚೆನೆ ಯೋಚನೆ ಮಾಡ್ಕೊಂಡು ಬರಬೇಕು, ಅವ್ರ ಮಾತು ಮುಗಿಸುವವರೆಗೂ ಹೊರಗೆ ಹೋಗಲ್ಲ. ದಟ್ ಈಸ್ ವಾಟ್ ವಿ ಎಕ್ಸ್ಪೆಕ್ಟ್ ಅಂಡ್ ರಿಕ್ವೈರ್ ಇನ್ ಆಲ್ ದ ಪ್ಲೇಸ್. ದಯವಿಟ್ಟು ಮುಂದಿನ ದಿನಗಳಲ್ಲಾದ್ರೆ ಈಗ ಬೇಕಾದ್ರೆ ಹೋದ್ರೆ ಹೋಗಿ ನಾನು ಪ್ರತಿದಿನ ಮಾತಾಡ್ತಾನೆ ಇರ್ತೀನಿ, ನನಗೇನನ್ಸ ಆಗ್ಬಲ್ಲ. ಈಗಾಗಲೇ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ನಮ್ಮ ಸಂವಿಧಾನ ದಿನದ ಆಚರಣೆಯ ಹಿನ್ನೆಲೆಯನ್ನ ಮತ್ತು ಆ ಸಂವಿಧಾನದ ನಂತರದ ದಿನಗಳಲ್ಲಿ ನಡೆದಂತ ಹಲವಾರು ವಿಷಯಗಳ ಬಗ್ಗೆ ತಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಈ ಸಂವಿಧಾನ ಹೇಗೆ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿ ಹೋಗಿದೆ, ಈ ಜೀವನದ ಮೇಲೆ ಎಷ್ಟು ಪರಿಣಾಮಕಾರಿಯಾಗಿ ಪ್ರತಿದಿನ ಪರಿಣಾಮ ಬೀರ್ತಾ ಇದೆ ಎನ್ನುವುದು ನಾವೆಲ್ಲ ನೋಡ್ತಾ ಇದ್ದೀವಿ, ಓದ್ತಾ ಇದ್ದೀವಿ, ಮತ್ತೆ ನಮ್ಮ ಜೀವನದಲ್ಲಿ ನಾವು ಅನುಭವಿಸ್ಕೊಳ್ತಾ ಬರ್ತಾ ಇದ್ದೀವಿ. ನಿಜವಾಗಿ ಈ ಸಂವಿಧಾನವನ್ನ ಬರೆದಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸಿಕೊಳ್ಳದೆ ಹೋದ್ರೆ ಅದು ತಪ್ಪಾಗುತ್ತೆ. 1949 ರಚಿಸಿದಂತ ಸಂವಿಧಾನ 75 ವರ್ಷಗಳ ನಿರಂತರ ಸಾಧನೆಯನ್ನ ಮಾಡಿ ಈ ಪ್ರಜಾಸತ್ತೆಯನ್ನು ನಡೆಸಿಕೊಂಡು ಬರ್ತಾ ಇದೆ ಅಂದ್ರೆ ಅವರ ಹಿಂದೆ ಇದ್ದಂತ ಮುಂದಾಲೋಚನೆ, ಅವರ ಗುರಿ, ಅವರ ಮಿಷನ್ ಏನಿತ್ತು ಅಂತ ಯೋಚನೆ ಮಾಡಬಹುದು. ಅವರೊಬ್ಬರು ದಾರ್ಶನಿಕ, ಪ್ರತಿಯೊಬ್ಬ ವ್ಯಕ್ತಿಗೂ ಈ ಸಂವಿಧಾನ ರಕ್ಷಣೆ ಕೊಡಬೇಕು, ಈ ಸಂವಿಧಾನದ ಬುನಾದಿ ಮೇಲೆ ಈ ದೇಶವನ್ನ ಕಟ್ಟಬೇಕು ಅಂತ ಅವರು ಆಲೋಚಿಸಿ ಬರೆದಂತ ಒಂದು ಸಾಮಾಜಿಕ ಗ್ರಂಥ ಅಂದ್ರೂ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಅವರಲ್ಲಿ ಅಷ್ಟೊಂದು ಆಲೋಚನೆಗಳಿತ್ತು ಅಂದ್ರೆ ಇವತ್ತಿನ ದಿನ 100,000 ಚಿಲ್ಲರೆ ಪದಗಳಿರುವಂತ ಒಂದು ಸಂವಿಧಾನವನ್ನ ರೂಪಿಸಬೇಕಾದ್ರೆ ಅದರಿಂದ ಎಷ್ಟು ಕರಡು ಪ್ರತಿಗಳನ್ನ ಅವ್ರು ಮಾಡಿರ್ಬೋದು, ಮುಂದಿನ ದಿನಗಳು ಯಾವ ರೀತಿ ಈ ದೇಶ ನೋಡಬಹುದು ಅನ್ನೋ ಒಂದು ಆಲೋಚನೆಯನ್ನ ಅವ್ರು ಮಾಡಿರ್ಬೋದು ಅನ್ನೋದನ್ನ ಊಹಿಸಿಕೊಳ್ಳಿಕ್ಕೂ ನಮ್ಗೆ ಸಾಧ್ಯ ಆಗ್ಲಿಕ್ಕಿಲ್ಲ. ನಾವಿವತ್ತು ಬರ್ತಿದ್ದು ನಾಳೆಗಾಗ್ಲೇ ಇನ್ವ್ಯಾಲಿಡ್ ಅನ್ಸ್ಬಿಡುತ್ತೆ ನಮ್ಗೆ. ಆದ್ರೆ 75 ವರ್ಷದ ನಿರಂತರವಾದಂತ ಸಾಧನೆಯನ್ನ ಮಾಡ್ಕೊಂಡು ಬರ್ತಾ ಇರುವಂತ ಒಂದು ಆ ದಾರ್ಶನಿಕ ಗ್ರಂಥ, ಸಾಮಾಜಿಕ ಗ್ರಂಥಕ್ಕೆ ನಾವೆಲ್ಲ ಚಿರಋಣಿಗಳಾಗಿರ್ಬೋದು. ಇನ್ನೊಂದು ನಾನೇ ಲೈಟನ್ನು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ನಿಮ್ಮನ್ನೆಲ್ಲ ಎದುರಿಸ್ಬಿಟ್ಟಿದ್ದಾರೆ. ಈಗ ಏನಾಗ್ಬೋದು ನೋಡಿ, ಈ ರೀತಿಯೆಲ್ಲ ಸಂವಿಧಾನ ಭದ್ರತೆಗೆ ಭಂಗ ಬರ್ತಾ ಇದೆ, ಸಂವಿಧಾನದ ರಕ್ಷಣೆಗೆ ಎಲ್ಲ ಟೊಂಕ ಕಟ್ಟಿ ನಿಲ್ಬೇಕು ಅಂತ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಸರ್, ಈಗಾಗಲೇ ನಮ್ಮ ಸಂವಿಧಾನದ ಫಲಾನುಭವಿಗಳಾದಂತ ಪ್ರಜೆಗಳು ಹಲವಾರು ಚುನಾವಣೆಗಳಲ್ಲಿ ಅವರ ಮೌಲ್ಯಯುತ ಮತದಾನದ ಮೂಲಕ ಈ ದೇಶವನ್ನ ಎಚ್ಚರಿಸ್ತಾ ಬಂದಿದ್ದಾರೆ. ಆದ್ರಿಂದ ಪ್ರತಿ ಸಂದರ್ಭದಲ್ಲೂ ನಾವು ಪ್ರಜೆಗಳು ಅದಕ್ಕೆ ಸಂದರ್ಭಕ್ಕೆ ತಕ್ಕಂತೆ ನಾವು ಈಗಾಗಲೇ ನಡ್ಕೊಂಡು ಯಾವಾಗ ಅನಾಹುತ ಆಗಿತ್ತು ಅದನ್ನ ಸರಿ ಮಾಡುವಂತ ಹಂತದಲ್ಲಿ ನಾವೆಲ್ಲ ಕೈ ಜೋಡಿಸಿದ್ದೀವಿ. ಹಾಗಾಗಿ ಏನು ಈ ರಾಜಕೀಯ ಸಮಾನತೆ ನಮಗೆ ಕೊಟ್ಟಿದ್ದಾರೆ, ಆ ಸಮಾನತೆಯನ್ನ ನಾವು ಬಹಳ ಯಶಸ್ವಿಯಾಗಿ ಬಳಸಿಕೊಂಡು ಈ ದೇಶದ ಪ್ರಜಾಪ್ರಭುತ್ವವನ್ನು ಕಟ್ಟುವಂತ ಹಂತದಲ್ಲಿ ನಾವೆಲ್ಲ ನಿರಂತರವಾಗಿ ಪ್ರಜ್ಞಾವಂತರಾಗಿ ನಾವು ಬಿಹೇವ್ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಇಚ್ಛಿಸ್ತಾ ಇದ್ದೀವಿ. ಅದೇ ರೀತಿ ಈ ಏನು ಸಂವಿಧಾನ ರಚಿಸಿದಂತ ಸಂದರ್ಭದಲ್ಲಿ ನಮಗೆ ಕೊಟ್ಟಂತ ಸೋಷಿಯಲಿಸಂ, ಸೆಕ್ಯುಲರಿಸಂ, ಡೆಮೋಕ್ರೆಟಿಕ್ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ಎತ್ತಿಡಿಯಬೇಕು ಅಂತ ಕೊಟ್ಟು ಈಗಾಗಲೇ ಈ ಸಂವಿಧಾನದ ನಂತರದಲ್ಲಿ ನಮ್ಮಲ್ಲಿ ಏನೇನು ಬದಲಾವಣೆ ಆಗ್ತಾ ಇದೆ, ಸಂವಿಧಾನದ ಪ್ರೊಟೆಕ್ಷನ್ ನಾವು ಏನೇನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ,
ಆರ್ಥಿಕವಾಗಿ ಬದಲಾವಣೆ ಆಗಿದೆ, ನಮ್ಮಲ್ಲಿ ಸಾಮಾಜಿಕವಾಗಿ ನಮ್ಮಲ್ಲಿ ಬದಲಾವಣೆಗಳಾಗ್ತಿದೆ, ಸಾಮಾಜಿಕ ಕ್ರಾಂತಿಗಳಾಗ್ತಾ ಇದೆ. ಈಗ ನಿಮಗೆ ಗೊತ್ತಿದ್ದಂಗೆ ಗಾಂಧಿ ಮತ್ತು ಕಾರ್ಲ್ ಮಾರ್ಕ್ಸ್ ಮಧ್ಯೆ ನಾವು ವ್ಯತ್ಯಾಸಗಳನ್ನ ಗುರುತಿಸ್ತಾ ಹೋದಾಗ ಗಾಂಧೀಜಿ ಹೇಳ್ತಾರೆ, ಅಹಿಂಸಾತ್ಮಕವಾಗಿ ಓಡಾಡೋಣ, ನಮ್ಮನ್ನ ದಮನ ಮಾಡಕ್ ಬಂದಿರೋ ಮನವೊಲಿಸಿ ನಮ್ಮ ಅಹಿಂಸೆ ಮೂಲಕ ಒಂದು ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನ ತರೋಣ ಅಂತಾರೆ. ಆದ್ರೆ ಕಾರ್ಲ್ ಮಾರ್ಕ್ಸ್ ಆ ರೀತಿ ಮಾಡಲಿಲ್ಲ. ಕ್ರಾಂತಿಕಾರಿಗಳ ಕಾರ್ಯಗಳ ಮೂಲಕ ನಾವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತೋರೋಣ, ದಮನ ಮಾಡ್ತಾ ಇರುವಂತ ಕಾರ್ಮಿಕರ ಹಕ್ಕುಗಳನ್ನ ನಾವು ರಕ್ಷಣೆ ಮಾಡೋಣ ಅಂತೇಳಿ ಅವರು ಕ್ರಾಂತಿಕಾರಿಕ ಹೋರಾಟವನ್ನ ಮಾಡ್ತಾರೆ. ಆದ್ರೆ ಅಂಬೇಡ್ಕರ್ ತನ್ನ ಕಾರ್ಯದ ಮೂಲಕ ಕ್ರಾಂತಿಕಾರರಾಗದೆ ಆಲೋಚನೆಗಳ ಮೂಲಕ ಕ್ರಾಂತಿಕಾರರಾಗಿ, ಗಾಂಧೀಜಿ ತತ್ವಗಳನ್ನ ಪಾಲಿಸುವ ಮೂಲಕ ಅಹಿಂಸಾತ್ಮಕ ವ್ಯಕ್ತಿಯಾಗಿ ಈ ಒಂದು ಗ್ರಂಥವನ್ನು ರಚಿಸಿದರು ಸಂವಿಧಾನವನ್ನು. ಇವತ್ತಿನ ದಿನ ನಡೆದಂತ ಹಲವಾರು ಬದಲಾವಣೆಗಳು, ಲ್ಯಾಂಡ್ ಸೀಲಿಂಗ್ ಆಕ್ಟ್ಗಳಿರ್ಬೋದು, ಅಬಾಲಿಷನ್ ಆಫ್ ಜಮೀನ್ದಾರಿ ಆಕ್ಟ್ಗಳಿರ್ಬೋದು, ಅಥವಾ ಮನಿ ಲಾಂಡ್ರಿಂಗ್ ಆಕ್ಟ್ಗಳಿರ್ಬೋದು, ಇವೆಲ್ಲ ಬರಲಿಕ್ಕೆ ಕಾರಣ ಅವತ್ತಿನ ದಿನ ನಮ್ಮ ಏನು ಈ ಒಂದು ಸಂವಿಧಾನವನ್ನು ರಚಿಸಿದ್ರು ಅದರ ತಡಾದಿ ಮೇಲೆ ಇದು ನಡೀತಾ ಬರ್ತಾ ಇದೆ. ಸಮಾನತೆಯಿಂದ ತರಬೇಕು. ಇವತ್ತು ಅದಾನಿ ಅವರು 3ನೇ ಸ್ಥಾನದಲ್ಲಿದ್ದಾರೆ, 6ನೇ ಸ್ಥಾನದಲ್ಲಿದ್ದಾರೆ. ಆದ್ರೆ ಆ ಸೋಷಿಯಲಿಸಂ, ಈಕ್ವಾಲಿಟಿ, ಇದರಲ್ಲಿ ಅವರ ದುಡಿಮೇನ ಕೆಲವು ಕಮ್ಯುನಿಸ್ಟ್ ಕಂಟ್ರಿನಲ್ಲಿದೆ, ಎಲ್ಲರೂ ಸಮಾನರು. ನೀವು ದುಡಿದಿದ್ದು ನಾನು ದುಡಿದಿದ್ದು ಎಲ್ಲ ಫೋನ್ ಮಾಡಿ ಈಕ್ವಲ್ ಆಗಿ ಹಂಚ್ಬಿಡೋಣ. ಆದ್ರೆ ಇಲ್ಲಿ ಅವರ ಔದ್ಯೋಗೀಕರಣ, ಲಿಬರಲಿಸಂ, ಗ್ಲೋಬಲೈಸೇಷನ್, ಇದರ ಮೂಲಕ ಸಾಕಷ್ಟು ಪ್ರತಿ ಕ್ಷೇತ್ರದಲ್ಲೂ ಈಗ ಅವ್ರು ಹೇಳಿದಂಗೆ ನ್ಯಾಯ ಅನ್ಯಾಯಗಳ ವಿಶ್ಲೇಷಣೆ ನಡೀತಾನೆ ಇದೆ. ನ್ಯಾಯಯುತವಾಗಿ ದುಡಿದವರು ಯಾರು, ಅನ್ಯಾಯವಾಗಿ ದುಡಿದವರು ಯಾರು, ಅದು ಅವರವರ ವಿವೇಚನೆಗೆ ವಿಶ್ಲೇಷಣೆಗೆ ಬಿಟ್ಟಂತ ವಿಷಯ ಆಗುತ್ತೆ. ಆದ್ರೆ ಅವ್ರು ಹೇಳ್ತಾರೆ ನಾವು ಭೂತಗಾಲಿನಲ್ಲಿ ಭೂತ್ ಕನ್ನಡಿನಲ್ಲಿ ವಿದ್ಯಮಾನಗಳನ್ನ ಹತ್ತಿರದಿಂದ ನಾವು ನೋಡ್ತಾನೆ ಇರಬೇಕಾಗುತ್ತೆ. ನೋಡಿ ಆ ಸಂದರ್ಭಕ್ಕೆ ತಕ್ಕಂತೆ ನಮ್ಮ ಏನು ಅಭಿಪ್ರಾಯಗಳನ್ನ ನಾವು ವ್ಯಕ್ತಪಡಿಸುವಂತ ಸಂದರ್ಭ ಬಂದಾಗ ಅದನ್ನ ಮಾಡಲೇಬೇಕಾಗುತ್ತೆ. ಎಷ್ಟೋ ಬಾರಿ ನಾವು ನೋಡ್ಕೊಂಡು ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಸಹಿತ ನಾವು ಅದಕ್ಕೆ ರಿಯಾಕ್ಟ್ ಮಾಡಿರಲ್ಲ. ಅಂದ್ರೆ ರಿಯಾಕ್ಟ್ ಮಾಡ್ಲಿಲ್ಲ ಅಂದ್ರೆ ನಾನು ಅದಕ್ಕೆ ಎಲ್ಲೋ ಒಂದ್ ಕಡೆ ಪಾಂತಾರನ ಆಗ್ಬಿಡ್ತೀನಿ ಅನ್ನೋ ಒಂದು ಭಯನೂ ನಮ್ಗಿರುತ್ತೆ. ಇಂತ ಸಂದರ್ಭಗಳು ಇವತ್ತು ಏನು ರಚಿಸಿದಂತ ಸಂವಿಧಾನದಲ್ಲಿ ಮಹಿಳೆಯರಿಗೆ ಹಕ್ಕನ್ನ ಕೊಡ್ತಾರೆ, ಕಾರ್ಮಿಕರ ಹಕ್ಕುಗಳನ್ನ ಜಾರಿಗೊಳಿಸಲಿಕ್ಕೆ ಅವಕಾಶ ಕೊಡ್ತಾರೆ. ಯಾವಾಗ ಲೆಜಿಸ್ಲೇಚರು ಅಥವಾ ಅಡ್ಮಿನಿಸ್ಟ್ರೇಷನ್ ಅದು ಮೀರಿ ವರ್ತಿಸಿದಾಗ ಅದನ್ನ ಸಂವಿಧಾನದ ಚೌಕಟ್ಟಿನಲ್ಲಿ ತಂದು ನಿಲ್ಲಿಸಲಿಕ್ಕೆ ನಮಗೆ ನ್ಯಾಯಾಂಗ ವ್ಯವಸ್ಥೆ ಇದೆ. ನ್ಯಾಯಾಂಗ ವ್ಯವಸ್ಥೆ ಅನ್ನೋದು ಬಹಳ ಕ್ಷಿಪ್ರಗತಿನಲ್ಲಿ ಸಿಗುತ್ತಾ ನ್ಯಾಯ ಅಂದ್ರೆ ಅದನ್ನು ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ಸಮ್ ಟೈಮ್ಸ್ ದಿ ಆಲ್ವೇಸ್ ಸೇ ಡಿನೈಡ್ ಜಸ್ಟಿಸ್ ಇಸ್ ಎ ಡಿನೈಡ್ ಜಸ್ಟಿಸ್ ಇಸ್ ಎ ಡಿನೈಡ್ ಜಸ್ಟಿಸ್ ಫಾರ್ ಎವ್ರಿಬಡಿ. ಅಂದ್ರೆ ಸುಧಾರಣೆ ತರಲಿಕ್ಕೆ ನಮಗೆ ಸಂವಿಧಾನದಲ್ಲೇ ಸಾಧ್ಯತೆ ಇದೆ. ಎಷ್ಟೋ ಸಲ ನಾವು ಹೇಳ್ತೀವಿ ನಮಗೆ ಬಂದಿರುವಂತ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ರೈಟ್ ಟು ಎಜುಕೇಶನ್, ಇವೆಲ್ಲ ನಮಗೆ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಮೂಲಭೂತ ಕೊಡುಗೆಯಾಗಿ ಬಂದಿರುವಂತದ್ದು. ಅಂದ್ರೆ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದ್ರು, ಆದ್ರೆ ಬರೀ ಕೊಟ್ಟಿಲ್ಲ, ಆ ಸಂವಿಧಾನವನ್ನ ರಕ್ಷಣೆ ಮಾಡೋದಿಕ್ಕೂ ಅದರದ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ ನ್ಯಾಯಾಂಗದ ಪರವಾಗಿ. ನೀವು ಎಷ್ಟೋ ವಿಷಯಗಳಲ್ಲಿ ನೋಡಿದ್ದೀರಾ ನ್ಯಾಯಾಂಗದಲ್ಲಿ ಯಾರೋ ಕಂಪ್ಲೇಂಟ್ ಕೊಡಬೇಕಾದಿಲ್ಲ, ಸುಮೋಟೋ ಕೇಸಸ್ನ ದಾಖಲು ಮಾಡಿಕೊಳ್ತಾರೆ. ಆದ್ರೆ ಸ್ವಯಂಚೆಯಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾವ್ದಾದ್ರೂ ಒಂದು ಬದಲಾವಣೆ ಆಗಿ ತಪ್ಪಾಗಿದೆ ಅಂತ ಕಂಡು ಬಂದ್ರೆ ಅವರೇ ಅದನ್ನ ಒಂದು ಕೇಸನ್ನ ದಾಖಲು ಮಾಡಿಕೊಂಡು ನ್ಯಾಯವನ್ನು ಒದಗಿಸುವಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ. ಆ ಸುಮೋಟೋ ಕೇಸಸ್ನ ತೋಳ್ತಾರೆ. ಅದಿಲ್ಲ ಅಂದ್ರೆ ಈಗ ಸಾರ್ವಜನಿಕರಿಗೆ ಹಕ್ಕಿದೆ ಕಾನ್ಸ್ಟಿಟ್ಯೂಷನ್ ನಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ಸ್ ಮೂಲಕ ನಿಮಗೆ ಆಗ್ತಿರುವಂತ ಸಾರ್ವಜನಿಕರಿಗೆ ಆಗ್ತಾ ಇರುವಂತ ತೊಂದರೆಯನ್ನ ನಿವಾರಣೆ ಮಾಡಿಕೊಳ್ಳುವಂತ ಹಕ್ಕುಗಳು ನಮಗೆ ಸಂವಿಧಾನದಲ್ಲಿ ಒದಗಿ ಬಂದಿದೆ. ಅಂದ್ರೆ ಇಷ್ಟೆಲ್ಲ ಅವಕಾಶಗಳು ನಮ್ಗೆ ಈ ಸಂವಿಧಾನ ಕಲ್ಪಿಸಿಕೊಟ್ಟಿದೆ ಅಂದ್ರೆ ಸಂವಿಧಾನದ ರಕ್ಷಣೆ ನಮಗೆಲ್ಲ ನಮ್ಮಗಳೆಲ್ಲರ ಆದ್ಯ ಕರ್ತವ್ಯ. ಸಂವಿಧಾನದ ಮೇಲೆ ಯಾವಾಗಾದ್ರೂ ಅನಾಚಾರ ಆಗ್ತಾ ಇದೆ ಅಥವಾ ಸಂವಿಧಾನವನ್ನ ಬಲಹೀನಗೊಳಿಸುವಂತ ಕಾರ್ಯ ನಡೀತಾ ಇದೆ, ಇದರಿಂದ ನಮಗ್ ಸಮಸ್ಯೆ ಉಂಟಾಗುತ್ತೆ ಮುಂದಿನ. ನಿಮಗೆಲ್ಲ ಗೊತ್ತಿದೆ ಒಂದ್ಸಲ ಸಂವಿಧಾನವನ್ನ
ಮುಚ್ಚಿಟ್ಟು ನಡೆಸಿದಂತ ದೇಶ ತಕ್ಷಣ ಯಾವ ಮಟ್ಟದಲ್ಲಿ ನಾವು ನಮ್ಮ ಆಕ್ರೋಶವನ್ನು ಹೊರಹಾಕಿದ್ವಿ, ಯಾವ ರೀತಿ ನಮ್ಮ ಈ ದೇಶ ಆ ಪರಿಸ್ಥಿತಿಗೆ ಎದ್ದು ನಿಂತು ಅಂತ ನಮ್ಗೆಲ್ಲರಿಗೂ ನಿದರ್ಶನಗಳು ನಮ್ಮ ಮುಂದಿದೆ. ಮಾಧ್ಯಮಗಳನ್ನ ಅವರ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ಎತ್ತಿಡಿಯುವಂತ ಧರ್ಮ ಇದೆ ಅಂತ ಹೇಳ್ತಾ ಇದ್ದೀವಿ. ಬಟ್ ಆದ್ರೆ ಎಲ್ಲೋ ಒಂದು ಕಡೆ ಈ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಸಹ ಎತ್ತಿಡಿಯೋದ್ರಲ್ಲಿ ಕೆಲವೊಮ್ಮೆ ಹಿಂದುಳಿತಾ ಇದೆ. ಈ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸರ್ ಸಾಕಷ್ಟು ಸಲ ಪ್ರಾಬಬಲಿ ಈ ಗೋಕಾಕ್ ಚಳುವಳಿ ಅಂತ ಒಂದು ನಡೀತು. ಕನ್ನಡ ಸಂಸ್ಕೃತಿಯನ್ನ ಉಳಿಸ್ಬೇಕು, ಕನ್ನಡ ಭಾಷೆಯನ್ನ ಉಳಿಸ್ಬೇಕು ಅಂತ ಸುಮಾರು ಈಗೆಲ್ಲ ಇಲ್ಲಿರುವಂತ ಸೀನಿಯರ್ಸ್ ಗೊತ್ತಿದೆ. 12 ದಿನಗಳ ಕಾಲ ನಿರಂತರವಾದಂತ ಚಳುವಳಿಯನ್ನ ಈ ಜಿಕೆವಿಕೆನಲ್ಲಿ ನಾವು ಮಾಡಿದ್ವಿ. ಆದ್ರೆ ನಮ್ಮ ಯಾವಾಗ ನಮಗ್ ತೊಂದರೆ ಆಗಿದೆ ಆ ಸಮಯದಲ್ಲೆಲ್ಲ ಜಿಕೆವಿಕೆನವರು ಸಾಮಾಜಿಕ ಕಳಕಳಿಯನ್ನ ಇಟ್ಟುಕೊಂಡು ಈ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರೊಫೆಸರ್ ನಂಜನ್ ಸ್ವಾಮಿ ಅವರು ಹೆಬ್ಬಾಳ ಅಲ್ಯೂಮಿನಿ ಅಸೋಸಿಯೇಷನ್ ಇಂದ ಒಂದು ಪಾದಯಾತ್ರೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದವರು ನಮ್ಮಲ್ಲಿ ಈ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರಾಗಿದ್ದರು ಪ್ರಕಾಶ್ ಅಂತ. ಅವರ ನೇತೃತ್ವದಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳು ಸಹ ಅವ್ರ ಜೊತೆ ಕೈ ಜೋಡಿಸಿದ್ರು. ಅಂದ್ರೆ ನಮ್ಮಲ್ಲಿ ಸಾಮಾಜಿಕ ಕಳಕಳಿ ಇದೆ, ರಾಜಕೀಯ ಪ್ರಜ್ಞೆ ಇದೆ, ಸಂವಿಧಾನವನ್ನು ರಕ್ಷಿಸುವಂತ ಇಚ್ಛಾಶಕ್ತಿ ಇದೆ. ಎಲ್ಲಿ ಯಾವಾಗಾದ್ರೂ ಅವಶ್ಯಕತೆ ಬೀಳುತ್ತೆ ಕೃಷಿ ವಿಶ್ವವಿದ್ಯಾನಿಲಯವು ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತೆ. ಈ ಸಂವಿಧಾನ ಕೊಟ್ಟಿರುವಂತಹ ಎಲ್ಲ ಹಕ್ಕುಗಳನ್ನು ಪ್ರಜ್ಞಾಪೂರ್ವಕವಾಗಿ ಬಳಸ್ಕೊಳ್ತೀವಿ ಹಾಗೂ ಈ ಸಮಾಜಕ್ಕೆ ಕೊಡುಗೆಯನ್ನ ಕೊಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಪ್ರೊಫೆಸರ್ ರವಿಕುಮಾರ್ ಅವರು ನಮ್ಮೆಲ್ಲರ ಆಹ್ವಾನವನ್ನು ಮನ್ನಿಸಿ ಈ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಬಂದು ಸಂವಿಧಾನದ ಅದರ ತಿರುಳನ್ನ ತಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸಿ ಈಗಾಗಲೇ ಸಮಯದ ಅಭಾವ ನಾನು ಇನ್ನೊಂದು ಕಾರ್ಯಕ್ರಮ ವರ್ಲ್ಡ್ ಫುಡ್ಡೇಗೆ ಹೋಗ್ಬೇಕು. ಸೊ ಹಾಗಾಗಿ ದಯವಿಟ್ಟು ಕ್ಷಮಿಸಿ ತಾವೆಲ್ಲ ನನ್ನ ಮಾತನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು. ಸಂವಿಧಾನದ ನಡೆದಾಡುವ ಗ್ರಂಥವೆಂದು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರನ್ನು ಕರೆದಂತಹ ಸಂವಿಧಾನ ನಮ್ಮೆಲ್ಲರ ಮೇಲೆ ಬೀರುತ್ತಿರುವ ಪರಿಣಾಮಗಳ ಬಗ್ಗೆ, ಹಾಗೆಯೇ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಒಬ್ಬ ದಾರ್ಶನಿಕ ಎಂದು ಕರೆದು ಅವರ ಮುಂದಾಲೋಚನೆಯ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ಟಂತ, ಹಾಗೆಯೇ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಸಾಮಾಜಿಕವಾಗಿ ನಡೆಯುತ್ತಿರುವ ಬದಲಾವಣೆಗಳ ಬಗ್ಗೆ ನಮಗೆಲ್ಲರಿಗೂ ಅರಿವು ಮೂಡಿಸಿದಂತ ಸನ್ಮಾನ್ಯ ಕುಲಪತಿಯವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಅತಿಗಣ್ಯರಾಗಿ ಆಗಮಿಸಿದಂತ ಪ್ರೊಫೆಸರ್ ರವಿವರ್ಮ ಕುಮಾರ್ ಸರ್ ಅವರನ್ನ ಸನ್ಮಾನ ಮಾಡಬೇಕಂತ ಹೇಳಿ ಈ ಕಾರ್ಯಕ್ರಮದ ರೂವಾರಿಯಾದಂತ ಡೀನ್ ಕೃಷಿ ಡಾಕ್ಟರ್ ಎನ್ ವಿ ಪ್ರಕಾಶ್ ಸರ್, ಹಾಗೆಯೇ ಸಿ ಎಸ್ ಪಿ ಸೆಲ್ ಡೈರೆಕ್ಟರ್ ಅಂತ ಡಾಕ್ಟರ್ ಚಂದ್ರಶೇಖರ್ ಅವರನ್ನ ಕೇಳ್ಕೊಳ್ತೀವಿ.